परमात्मने सदैकरूप रूपाय विष्णवे सर्वजिष्णवे सम्यक् सम्यज्ञाय कलापेन महता भारतेन च उपब्रह्मित वेदाय नमो व्यासाय विष्णवे मुनिं स्निग्धाम्बुदाभासं वेदव्यासमकल्मषं वेदव्यासं सरस्वत्या वासं व्यासं नमाम्यहम् अचतुर्वदनो ब्रह्माद्विभाव अपरोहरिः अफाललोचनशम्भुः भगवान् पादरायणः कृष्णं कमलपत्राख्यं कृष्णवर्गीयकरं वासुदेवं जगद्योनिं नौमि नारायणं हरिं कृष्णाय यादवेन्द्राय ज्ञानमुद्राय योगिने नाथाय रुक्मिणीशाय नमो वेदान्तवेदिने सारथ्यं मध्यमस्यादौ कुर्वन् गीतामृतं ददौ लोकत्रयोपकाराय तस्मै कृष्णात्मने नमः सर्वोपनिषदो गावो दुग्धा गोपालनन्दनः पार्थो वत्स सुतिर्भोक्ता दुग्धं गीतामृतं महत् प्रपन्नपारिजाताय तोत्रवेत्रैकबाणैः ज्ञानमुद्राय कृष्णाय गीतामृतदुहे नमः वसुदेवसुतं देवं कंसचाणूरमर्दनं देवकी परमानन्दं कृष्णं वन्दे जगद्गुरुम् मलनिर्मोचनं पुंसां जलस्नानं वेदिने सकृद्गीताम्भसि स्नानं संसारमलनो लोमोचनं गीतासु गीता कर्तव्या किमन्यैः शास्त्रविस्तरैः या स्वयं पद्मनाभस्य मुखपद्माद्विनिसृता सर्वशास्त्रमयी गीता सर्वदेवमयोगरीः सर्वतीर्थमयी गंगा सर्वधर्ममयो मनोः यस्मिन् प्रसादसुमुखे कवयोऽपि ते ते शास्त्राण्यशासुरिह यन्महिमाश्रयाणि कृष्णेन तेन यदिह स्वयमेव गीतं गीतं शास्त्रस्य तस्य सदृशं किमिहास्ति शास्त्रं भीष्मद्रोणतटाजयत्रतजला गान्धारनीलोत्पला शल्यग्राहवती कृपेण महिमीकर्णेन वेलाकुला अश्वत्थामविकर्णघोरमकरा दुर्योधनावर्तिनी सोत्तीर्णाकुलपाण्डवैर्णनदी कैवर्तकत्केशवः नमोऽस्तु ते व्यास विशालबुद्धे पुल्लारविन्दायतपत्रनेत्र येन त्वया भारततैलपूर्णः प्रज्वालितो ज्ञानमयप्रदीपः प्रपन्नपारिजाताय तोत्रवेत्रीकपाणैः ज्ञानमुद्राय कृष्णाय गीतामृतदुहे नमः नमोऽस्तु पाराचर्यवचः सरोजममलं गीतार्थकन्दोत्कटं नानाख्यानकेसरं मरिकथा सम्बोधनाबोधितं लोके सज्जनषट्पदैर्हर हर पीपीयमानं मुदा भूयात् भारतपङ्कजं कलिमलप्रध्वंसिनश्रेयसे मोकं करोति वाचालं पङ्गुं लङ्घयते गिरिं यत्कृपातमघं वन्दे परमानन्दमाधवं यं ब्रह्मावरुणेन्द्ररुद्रमरुतगास्तुन्मन्ति दिवैस्तवैः वेदैः साङ्गपदक्रमोपनिषदैः गायन्त्यं सामगाः ध्यानावस्थिततद्गतेन मनसा पश्यन्त्यं योगिनो यस्यान्तं न विदुः सुरासुरगणाः देवाय तस्मै नमः पार्थाय प्रतिबोधितां भगवतां नारायणेन स्वयं व्यासेन घृतितां पुराणमुहिना मध्ये महाभारतम् अद्वैतामृतवर्षिणीं भगवतीम् अष्टादशाध्यायिनी अम्ब त्वाम् अनुसन्दधामि भगवद्गीते भवद्वेषिणी यत्पदां पूर्वगद्यान विद्वस्ता शेषकल्मषः वस्तुतामुपयातोऽहं यामुनेयं नमामितम् यत्पदां पूर्वगद्यान विद्वस्ता शेषकल्मषः वस्तुतामुपयातोऽहं यामुनेयं नमः अस्मद्गुरुभ्यो नमः अस्मत्परमगुरुभ्यो नमः ಅಸ್ಮತ್ ಸರ್ವ ಗುರುಭ್ಯೋ ನಮಃ ಆಧ್ಯಾತ್ಮ ಬಂಧುಗಳಿಗೆಲ್ಲ ವಂದನೆಯನ್ನು ಮಾಡ್ತಾ ಭಗವದ್ಗೀತೆಯಲ್ಲಿ ಮೊದಲನೇ ಅಧ್ಯಾಯದಲ್ಲಿ 25 ಶ್ಲೋಕಗಳಷ್ಟು ನೋಡಿದ್ವಿ ಇದಕ್ಕೆ ಭಾಷ್ಯವನ್ನ ಸ್ವಾಮಿ ಭಗವತ್ ರಾಮಾನುಜರು ಯಾವ ರೀತಿ ಬರೆದಿದ್ದಾರೆ ಅಂತ ಏವ ಮುಕ್ತೋ ಋಷಿಕೇಶೋ ಸೇನೆಯೋರ್ ಉಭಯೋರ್ ಮಧ್ಯೆ ಸ್ಥಾಪಯಿತ್ವಾ ರಥೋತ್ತಮಂ ಭೀಷ್ಮದ್ರೋಣ ಪ್ರಮುಖತಃ ಸರ್ವೇಶಾಂಚ ಮಹಿಕ್ಷಿತಾಂ ಉವಾಚ ಪಾರ್ಥ ಪಶ್ಯೈತಾನ್ ಸಮವೇತಾನ್ ಕುರೋನಿತಿ ಅರ್ಜುನ ತಕ್ಷಣದಲ್ಲಿಯೇ ಭೀಷ್ಮದ್ರೋಣ ಎಲ್ಲರನ್ನ ರಾಜರುಗಳನ್ನ ನೋಡ್ತಾನೆ ಇದ್ದ ನೋಡು ಅಂತ ಕೃಷ್ಣ ಹೇಳ್ದ ಅರ್ಜುನ ನೋಡ್ತಾನೆ ಧರ್ಮಕ್ಷೇತ್ರ ಕುರುಕ್ಷೇತ್ರ ಎನ್ನುವ ಸುಂದರವಾದ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಎರಡೂ ಕಡೆಯಲ್ಲಿ ಸೇನೆಯೋರು ಭಯೋರ್ ಮಧ್ಯೆ ಎರಡೂ ಕಡೆಯಲ್ಲೂ ಸೇನೆಗಳು ನಿಂತಿದೆ ಅರ್ಜುನನಿಗೆ ಏನೋ ಒಂದು ವ್ಯಾಕುಲತೆ ಕೃಷ್ಣನನ್ನ ಕೇಳ್ದಪ್ಪ ನಾನು ಎಲ್ಲಾರನು ನೋಡ್ಬೇಕು ಒಂದು ಸತಿ ಯಾರ್ಯಾರು ನಮ್ ಕಡೆ ಯುದ್ಧ ಮಾಡ್ತಾರೆ ಆ ಕಡೆ ಯಾರಿದ್ದಾರೆ ಅಲ್ಲಿ ಹೋಗಿ ನಿಲ್ಸು ಅಂತ ನಿಲ್ಲಿಸ್ದ ಕೃಷ್ಣ ಕುಡಾಕೇಶ ಅಂತ ಕರೆದ್ರು ಅಲ್ಲಿ ಅರ್ಜುನನಿಗೆ ಹೆಸರದು ಸಚತೇನ ಚೋದಿತ ತತ್ಕ್ಷಣಾದೇವ ತತ್ಕ್ಷಣಾದೇವ ಅದೇ ಕ್ಷಣದಲ್ಲೇ ಹೇಗೆ ಆಜ್ಞೆ ಮಾಡಿದನೋ ಅರ್ಜುನ ಅದೇ ರೀತಿ ಕರ್ಕೊಂಡು ಹೋಗ್ಬಿಟ್ಟ ಅಲ್ಲಿ ನಿಲ್ಲಿಸ್ಬಿಟ್ಟ ನೋಡು ಅಂತ ಸಂಜಯ ಹೇಳ್ತಾನೆ ಈ ತರ ನಿಲ್ಸಿದನಲ್ಲ ಈಗ ನೋಡ್ಬೇಕು ಯಾರಿಗೆ ಯಾವ ಕಡೆಯವರಿಗೆ ವಿಜಯ ಸಿಗತ್ತೆ ಅಂತ ಅವನ ಮಾತಿನ ಸರಣಿಯಲ್ಲೇ ಸಂಜಯ ಮಾತಿನಲ್ಲಿ ಏನೋ ಒಂದು ವಿಷಯ ಅಡಗಿದೆ ಕೃಷ್ಣ ಹೇಳ್ದ ನಿಲ್ಲಿಸ್ದ
ತಕ್ಷಣಾದೇವ ಅಂತ ಹೇಳಿದ ತಕ್ಷಣ ಅದೇನು ಅಂದ್ರೆ ಥಟ್ ಅಂತ, ನಾವು ಥಟ್ ಅಂತ ಹೇಳಿ ಅಂತೀವಲ್ಲ ಆ ತರ, ಸರ್ವೇಶಾಂಶ ಅಂತ ಬೇರೆ ಹಾಕಿದ್ರು. ಈಗ ನೋಡ್ದ ಯಾರನ್ನು ಗೆಲ್ಬೇಕಾಗಿದೆಯೋ ಅವರ ಸಮೂಹವನ್ನ ಕೃಷ್ಣ ಪ್ರದರ್ಶನ ಮಾಡ್ದ, ನೋಡು ನೀವರನ್ನೆಲ್ಲ ಗೆಲ್ಬೇಕು, ನೋಡು ಈ ಕಡೆ ಎಲ್ಲ ಇದಾರಲ್ಲ ಅಂತ. ಅದ್ರಲ್ಲಿ ಅರ್ಥ ಏನ್ ಬಂತು, ಅವನೇ ಎಲ್ಲರನ್ನು ಗೆಲ್ಲಿಸ್ಬಿಟ್ಟಿದ್ದಾನೆ, ಸುಮ್ಮನೆ ಇದು ಆಟ ಅಲ್ವಾ, ಇದು ಭಗವಂತನ ಲೀಲೆ. ಆದ್ರೆ ನಮಗೆ ಒಂದೊಂದು ಕ್ಷಣದಲ್ಲೂ ನಮಗೆ ಉಪಾಯವನ್ನ ತಿಳಿಸ್ಕೊಡ್ತಾನೆ, ಹೇಗಿರಿ ಹೇಗಿರ್ಬೇಕು ನಾವು ಪ್ರಪಂಚದಲ್ಲಿ. ಈ ಶರೀರವನ್ನ ನಮಗೆ ಪರಮಾತ್ಮ ಕೊಟ್ಟಿದ್ದಾನೆ, ಆದ್ರೆ ಇಂದ್ರಿಯಗಳನ್ನು ಕೊಟ್ಟು, ಮನಸ್ಸನ್ನು ಕೊಟ್ಟು, ಬುದ್ಧಿಶಕ್ತಿಯನ್ನ ಕೊಟ್ಟು, ಚಿಂತನೆ ಮಾಡುವಂತ ಶಕ್ತಿಯನ್ನ ಕೊಟ್ಟು, ಒಳ್ಳೆಯ ವಿಚಾರ ಒಳ್ಳೆಯ ಧರ್ಮ ಎಲ್ಲವನ್ನೂ ತಿಳಿದುಕೊಂಡು ಬಾಳಿ ಅಂತ ಹೇಳೋದಕ್ಕೋಸ್ಕರವಾಗೇನೆ ಇದು ಭಗವದ್ಗೀತೆ. ಅದಕ್ಕೆ ಹೇಳಿದ್ರಲ್ಲ, ಶಾಸ್ತ್ರಾರ್ಥವನ್ನ ಬೋಧನೆ ಮಾಡೋಕ್ಕೋಸ್ಕರನೇ ಗೀತಾವತರಣ, ಭಗವದ್ಗೀತಾ ಅವತರಣ. ತತ್ರ ಪಶ್ಯತವನ್ ನೋಡ್ದ, ಪಿತೃನ್ ಪಿತಾಮಗಾನ್ ಆಚಾರ್ಯಾನ್ ಮಾತುಲಾನ್ ಭ್ರಾತೃನ್ ಪುತ್ರಾನ್ ಪೌತ್ರಾನ್ ಸಖೀನ್ ತಥಾ, ಎಲ್ಲರೂ ಇದ್ದಾರೆ ಅಲ್ಲಿ, ಎಲ್ಲರೂ ಸಂಬಂಧಿಕರು. ಶ್ವಶುರಾನೆ ಸುಹೃದಶ್ಚೈವ, ಇವರನ್ನೆಲ್ಲ ನೋಡಿದ ತಕ್ಷಣ ಅರ್ಜುನ ಹೇಳ್ದ ಕೃಷ್ಣನಿಗೆ, ತಕ್ಷಣ ನೋಡ್ದ ಎಲ್ಲರನ್ನೂ ನೋಡಿ ವಿಷಾದ ಅವನಿಗೆ, ತುಂಬಾ ಸಂಕಟ ಬಂದ್ಬಿಡ್ತು, ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ. ಅದೇ ಅಸ್ಥಾನ ಅಸ್ಥಾನ ಶಂಕೆ ಇದು, ಅಲ್ಲಿ ಬರಬಾರ್ದು ಯುದ್ಧ ಭೂಮಿನಲ್ಲಿ ಬಂತು. ಅದನ್ನೇ ಹೇಳ್ತಾರೆ ಇಲ್ಲಿ ಅರ್ಜುನ ಹೇಳ್ತಾನೆ, ಅಪ್ಪ ಕೃಷ್ಣ ಎಲ್ಲರನ್ನೂ ನೋಡ್ದೆಪ್ಪ, ಯುದ್ಧ ಮಾಡು ಅಂತ ನನಗೆ ತುಂಬಾ ಆಸೆ ಇತ್ತು, ಆಸೆ ಇತ್ತು, ಅದರಿಂದ ಈ ಸಜ್ಜನರನ್ನೆಲ್ಲ ನೋಡ್ದೆ. ಅದು ಸ್ವಜನರು, ನನಗೆ ಸಜ್ಜನರಲ್ಲದೆ ನನಗೆ ತುಂಬಾ ಬೇಕಾಗಿರೋರು, ನನ್ನ ಸಂಬಂಧಿಕರು, ಮಮಗಾತ್ರಾಣಿ, ನನಗೇನಾಗ್ತಾ ಇದೆ ಅಂತ ಗೊತ್ತಿಲ್ಲ ನೋಡಿದ ತಕ್ಷಣ ಕೃಷ್ಣ ಅಂತ ಹೇಳಿ ಗಾಂಡೀವ ಕೆಳಗೆ ಬಿತ್ತು ನಡುಗ್ತಾ ಇದ್ದಾನೆ ಅರ್ಜುನ. ಮನಸ್ಸು ತಿರುಗ್ತಾ ಇದೆ ಅಂತಾನೆ, ನನ್ನ ಬುದ್ಧಿಯಲ್ಲೋ ತಿರುಗ್ತಾ ಇದೆ, ಮನಸ್ಸೇ ನನ್ನ ಹತೋಟಿನಲ್ಲಿಲ್ಲ, ನನಗೇನು ಕಾಣಿಸ್ತಾ ಇಲ್ಲ, ನನ್ನವರಾದಂತಹ ನೋಡಿ ಇವನಿಗೆ ಮನಸ್ಸಲ್ಲಿ ಬಂತು ನನ್ನವರು ಅಂತ ಕೌರವರ, ಯಾಕಂದ್ರೆ ಇವನು ಕೌರವನೇ. ಆದ್ರೆ ಅವ್ರಿಗೆ ಬರಲಿಲ್ಲ, ಯಾಕಂದ್ರೆ ದುಷ್ಟ ಬುದ್ಧಿ ಇರೋದ್ರಿಂದ. ಧೃತರಾಷ್ಟ್ರನ ಮನಸ್ಸಿನಲ್ಲಿ ಅದೇ ಇತ್ತು, ಅವನು ಅದೇ ಯೋಚನೆ ಮಾಡ್ತಾ ಇದ್ದ, ಅದಕ್ಕೆ ಸರಿಯಾಗಿ ಅವನ ಮಗನು ಅದಕ್ಕೆ ತುಂಬಾ ಸಹಾಯ ಮಾಡ್ತಾ ಇದ್ದ ಇವನ ದುರ್ಬುದ್ಧಿಗೆ. ಎಲ್ಲ ಅದೇ ತರಹನೇ, ನನಗೆ ಯಾವ ಶ್ರೇಯಸ್ಸು ಕಾಣಿಸ್ತಾ ಇಲ್ಲ, ಯುದ್ಧ ಮಾಡೋದೇ ಬೇಕಾಗಿಲ್ಲ ಅಂದ್ಬಿಟ್ಟ ಅರ್ಜುನ. ಯಕಾಂಕ್ಷೇ ವಿಜಯಂ ಕೃಷ್ಣ ನಚ ರಾಜ್ಯಂ ಸುಖಾನಿಜ ಕಿಂನೋ ರಾಜ್ಯೇನ ಗೋವಿಂದ ಕಿಂ ಭೋಗೇ ಜೀವಿತೇನವಾ. ಕೃಷ್ಣ ನನಗೆ ಬೇಡಪ್ಪ, ನನಗೆ ಇವ್ರನ್ನೆಲ್ಲ ಸೋಲಿಸಿ ನಾನು ಗೆದ್ದು ನಾನು ಏನ್ ಮಾಡ್ಬೇಕು, ಯಾವ ಭೋಗವನ್ನ, ಯಾವ ರಾಜ್ಯವನ್ನ, ಯಾವ ಸುಖವನ್ನ ಅನುಭವಿಸ್ಬೇಕೋ ನನಗೇನು ಬೇಡ. ಯಾತಕ್ಕೆ ಅಂತಂದ್ರೆ ಇದೆಲ್ಲ ಆಚಾರ್ಯಾಗ ಪಿತರಗ ಪುತ್ರಾಗ ತಥೈವ ಚ ಪಿತಾಮಗಾಗ ಮಾತುಲಾಗ ಶ್ವಶುರಾಗ ಪೌತ್ರಾಗ ಶಾಲಾಗ ಸಂಬಂಧಿನಸ್ತತ. ಎಲ್ರು ಯಾರು ಕೃಷ್ಣ, ಇವರೆಲ್ಲ ಎಲ್ರು ನನಗೆ ಬೇಕಾಗಿರೋರು, ನನಗೆ ಆಚಾರ್ಯರು ಬೇಕಾಗಿರೋರು ಅಂತ ಬಿಟ್ಬಿಡು, ಸಂಬಂಧ ಬಿಡು. ಆದ್ರೆ ಆಚಾರ್ಯರು ಮೊದಲು ಅದನ್ನೇ ಹೇಳ್ತಾರೆ ನೋಡು, ಆಚಾರ್ಯ ಮಗ ಆಮೇಲೆ ಪಿತೃಗ, ಆಚಾರ್ಯ ದೇವೋ ಭವ. ಆಕ್ಚುಲಿ ಮಾತೃದೇವೋ ಪಿತೃ ಫಸ್ಟ್ ಬರಬೇಕು, ಆದ್ರೆ ಅರ್ಜುನರಿಗೆ ಕಾಣಿದ್ದು ಆಚಾರ್ಯ, ಆಚಾರ್ಯ ಪ್ರತಿಪತ್ತಿ, ಅದು ಇದ್ದು ಬಿಟ್ರೆ ಏನ್ ಬೇಕಾದ್ರೂ ನಡೆಯುತ್ತೆ. ಆಚಾರ್ಯನ ಕಟಾಕ್ಷ ಒಂದಿದ್ರೆ ಈ ಸಂಸಾರದಲ್ಲಿ ಬಾಳೋದು ತುಂಬಾ ಸುಲಭ. ಅದರಿಂದ ಅವ್ರನ್ನ ನೋಡ್ತಾ ಇದ್ದೀನಲ್ಲಪ್ಪ, ನನ್ ಮಾವಂದಿರು, ಮೊಮ್ಮಕ್ಕಳು, ಮೈದುನರು, ಸಂಬಂಧಿನಾಗ ಪ್ರಾಣಾನ್ ತೆಕ್ತ್ವ, ಅವರೆಲ್ಲ ಪಾಪ ಪ್ರಾಣ ಕೊಡ್ಬೇಕಲ್ಲ ಅಂತ ಬಂದಿಲ್ಲ, ಅವರು ಯುದ್ಧ ಮಾಡಕ್ ಬಂದಿದ್ದಾರೆ, ಅವ್ರಿಗೆ ಪ್ರಾಣದ ಯೋಚನೆ ಇಲ್ಲ, ಐಶ್ವರ್ಯವನ್ನು ಬಿಟ್ಟು ಬಂದಿದ್ದಾರೆ, ಯಾವ ಆಸೆನೂ ಅವ್ರಿಗೆ ಸಿಗೋದಿಲ್ಲ, ಅದರಿಂದ ಇವರಿಗೆ ಯಾವುದೂ ಸಿಗೋದಿಲ್ಲ ಈ ಯುದ್ಧದಿಂದ. ಆದ್ರೂ ಯುದ್ಧ ರಂಗಕ್ಕೆ ಬಂದು ನಿಂತಿದ್ದಾರಲ್ಲ ಕೃಷ್ಣ. ಏತಾನ್ನ ಅಂತು ಮೆಚ್ಚಾಮಿ ಜ್ಞತೋಪಿ ಮಧುಸೂದನ ಅಪಿ ತ್ರೈಲೋಕ್ಯ ರಾಜ್ಯಸ್ಯ ಏತೋ ಕಿಮ್ಮ ಮಹಿ ಕೃತೆ. ಏನು ಪ್ರಯೋಜನ ಕೃಷ್ಣ, ಇವರನ್ನೆಲ್ಲ ಕಳೆದುಕೊಂಡು ನಾನು ಮೂರು ಲೋಕದ ಅಧಿಪತಿ ಆದ್ರೂ ಏನ್ ಸಿಗತ್ತೆ ನನಗೆ, ಅದರಲ್ಲಿ ಉದ್ದೇಶ ಏನಿರ್ಬೇಕು? ಉದ್ದೇಶ ಖಂಡಿತ ಇರ್ಬೇಕು, ಕ್ಷತ್ರಿಯನಿಗೆ ಉದ್ದೇಶ ಇರ್ಬೇಕು, ನಾನು ರಾಜ್ಯವನ್ನ ಪಡ್ಕೊಂಡು ಆಳ್ಬೇಕು ಅಂತ ಅವರ ಧರ್ಮ. ಆದ್ರೆ ನನಗಿವಾಗ ಅವರನ್ನ ಹಂತುಮ್ನ ಇಚ್ಛ, ಇದು ದುಷ್ಟವಾದ ಕೆಲಸ ಯಾರನ್ನಾದ್ರೂ ಕೊಲ್ಲೋದು ಅನ್ನೋದು ನನಗೆ ಇಷ್ಟ ಇಲ್ಲಪ್ಪ ಕೃಷ್ಣ. ನ ಇಚ್ಛಾಮಿ, ಅದು ಏನಕ್ಕೋದ್ರ ಮಹಿ ಕೃತೆಗೆ, ಬರೀ ಈ ಒಂದು ಕೇವಲ ಭೂಮಿಗೋಸ್ಕರವಾಗಿ ಬೇಡ, ನನಗ ಆಸೆ ಇಲ್ಲ, ನನಗ ಆಸೆ ಇಲ್ಲ ಅಂದ್ಬಿಟ್ಟ ಡೈರೆಕ್ಟ್ ಆಗಿ ಅರ್ಜುನ, ನನಗ ಆಸೆನೇ ಇಲ್ಲ, ನಾನು ಯುದ್ಧ ಮಾಡೋದಿಲ್ಲ, ಈ ಇದೆ ನನಗ್ ಬೇಕಾಗಿಲ್ಲ ಅಂತ. ಬಹಳ ಸುಂದರವಾದ ಪರಿಸ್ಥಿತಿ ನಮಗೆ. ಆದ್ರೆ ಅಲ್ಲಿ ಅವನ ಪರಿಸ್ಥಿತಿ ಹೇಗಿತ್ತು, ನಿಜವಾಗ್ಲೂ ತುಂಬಾ ಕಷ್ಟವಾಗಿತ್ತು. ಅವನ ಪರಿಸ್ಥಿತಿಯನ್ನ ನೋಡಿದಾಗ ನಮ್ಗೆ ಅನ್ಸುತ್ತೆ, ಏನಪ್ಪ ಅರ್ಜುನ ಇಷ್ಟು ಕಷ್ಟ ಪಡ್ತಾ ಇದನ್ನಲ್ಲ ಅಂತ. ನಿಹತ್ಯ ಧಾರ್ತರಾಷ್ಟ್ರ ಅನ್ನಕ್ಕ ಪ್ರೀತಿ ಸ ಜನಾರ್ದನ ಪಾಪಮೇವ ಶ್ರೇಯೇದಸ್ಮಾನ ಅತ್ವೈತಾನ್ ಆತ ತಾಯಿನ. ಹೇ ಜನಾರ್ದನ, ನೋಡಿ ಸಂಬೋಧನೆ ಕೃಷ್ಣನನ್ನ ಮಾಡ್ತಾನೆ, ಅವನಿಗೆ ಅಷ್ಟು ಶೋಕವಾಗಿದೆ, ಆದ್ರೂನೆ ಅವನು ಹೇಳ್ತಾನೆ ಕೃಷ್ಣ ಜನಾರ್ದನ,
ನಮ್ಗೆ ಏನ್ ಸಂತೋಷ ಆಗತ್ತೆ, ನಮಗೆ ನಮಗೆ ತುಂಬಾ ಇಷ್ಟವಾದವರನ್ನ ಪ್ರೀತಿಯಿಂದ ಇರುವಂತಹ ಸಂಬಂಧಿಕರನ್ನೆಲ್ಲ ಕೊಂದು ಏನ್ ಸಂತೋಷ ಆಗತ್ತೆ. ಏತಾನ ಆತ ತಾಯಿನಗ ಅಸ್ಮಾನ ಪಾಪಮೇವ ಆಶ್ರಯೇತ್. ಅವನು ಇದೊಂದು ಪದವನ್ನ ಹಾಕಿದ್ದಾರೆ, ಇದಕ್ಕೆ ತುಂಬಾ ಎಲ್ಲರೂ ವ್ಯಾಖ್ಯಾನಗಳನ್ನ ಮಾಡಿದ್ದಾರೆ. ಆತ ತಾಯಿನಗ ಅಂದ್ರೆ ಇವರು ಕೊಲ್ಲಕ್ಕೆ ಅರ್ಹರು, ಯಾಕಂದ್ರೆ ಕೆಟ್ಟದನ್ನ ಮಾಡಿದ್ದಾರೆ ಅಂತ ಅರ್ಥ. ಅದರಿಂದ ಇವರನ್ನ ಕೊಲ್ಲದ್ರೆ ಏನು ಪಾಪ ಇಲ್ಲ ಎಲ್ವಾ. ಅದಕ್ಕೆ ಹೇಳ್ತಾರೆ ಇದರಲ್ಲಿ ಯಾವ ಪ್ರಿಯವೂ ಅಂತ ಅಂದ್ರೆ ಏನು ಪ್ರೀತಿಯಿಂದ ಏನು ನಡೆಯೋದಿಲ್ಲ, ಇವರು ಪಾತಕಿಗಳು. ಪಾತಕಿಗಳು ಅಂದ್ರೆ ಯಾವ್ದು ಮಾಡಬಾರ್ದೋ ಅದನ್ನ ಮಾಡಿದ್ದಾರೆ ಅಂತ ಅಲ್ಲಿ ಇದನ್ನ ಹಾಕ್ತಾರೆ. ಉದ್ದೇಶ ಏನಿರ್ಬೇಕು, ಒಳ್ಳೇದಾಗ್ಬೇಕು ಏನ್ ಮಾಡಿದ್ರೂನೆ. ಇವರೆಲ್ಲ ಹಾಕ್ತಾ ಇದ್ರೆ ರಾಮ ತಾಟಕಿಯನ್ನ ಕೊಲ್ಲಲ್ಲ ಅಂತ ಒಂದು ಹೆಜ್ಜೆ ಹಿಂದೆ ಹಾಕಿದಾಗ ವಿಶ್ವಾಮಿತ್ರರು ಕೇಳ್ತಾರೆ ಯಾಕೆ ರಾಮ. ರಾಮ ಹೇಳ್ತಾನೆ ಈ ಸ್ತ್ರೀಯನ್ನ ಕೊಲ್ಲಬಾರ್ದು ಅಂತ. ಆಗ ವಿಶ್ವಾಮಿತ್ರರು ಒಂದು ಲೋಕಕ್ಕೆ ಉಪಕಾರವಾಗಿದೆ, ಲೋಕೋಪಕಾರಕ್ಕೆ ಪರವಾಗಿಲ್ಲ ಅಂತ ಹೇಳಿ ಒಂದು ಇದನ್ನ ದುಷ್ಟರು. ದುಷ್ಟರು ಎಲ್ಲರಿಗೂ ಕಷ್ಟ ಕೊಡ್ತಾ ಇರುವಂತಹ ದುಷ್ಟರನ್ನ ಸಂಹಾರ ಮಾಡಿದ್ರೆ ಅವ್ರು ಯಾರಾದ್ರೂ ಆಗ್ಲಿ ಅವರನ್ನ ಕೊಲ್ಲೋದೇ ಧರ್ಮ. ಧರ್ಮವನ್ನ ಉಳಿಸ್ಬೇಕಲ್ಲ, ಧರ್ಮ ಸಂಸ್ಥಾಪನಾರ್ಥಾಯ. ಅದನ್ನ ಸ್ಥಾಪನೆ ಮಾಡೋದಕ್ಕೆ ತಾನೇ ಧರ್ಮವನ್ನ ಹೇಳಿರೋದು. ಅದರಿಂದ ಇಲ್ಲಿ ಕೇಳ್ತಾರೆ ಕ್ವಶನ್, ಅವನ್ ಕೇಳ್ತಾನೆ ಆತ ತಾಯಿನರು ಹೌದು ಅವನಿಗೆ ಗೊತ್ತಿದೆ ಅರ್ಜುನನಿಗೆ, ಅವರು ಕೊಲ್ಲಬೇಕಾದಂಥವ್ರು ಪಾತಕಿಗಳು. ಆದ್ರೆ ಅವ್ರನ್ನ ಕೊಂದ್ರೆ ಏನಾಗತ್ತೆ ಕೇಳ್ತಾನೆ, ತನ್ನನ್ನೇ ಕೇಳ್ಕೊಳ್ತಾನೆ. ಇದ್ರಲ್ಲಿ ಪಾಪ ಉಂಟಾಗತ್ತೆ ವಿನಃ ಇನ್ನೇನಾಗಲ್ವಲ್ಲ, ಏನಾದ್ರೂ ಅದರಿಂದ ಬೇರೆ ಉಪಯೋಗವಾಗಿದ್ರೆ ಚೆನ್ನಾಗಿರ್ತಾ ಇತ್ತು. ಆದ್ರೆ ನಮ್ಮ ಪಾಪವನ್ನ ನಾವು ಆಶ್ರಯಿಸ್ತೇವಲ್ಲ, ನಾವು ಪಾಪ ಮಾಡ್ಬಿಡ್ತೀವಲ್ಲ ಅವ್ರನ್ನ ಕೊಂದ್ರೆ, ಅದರಿಂದ ಯಾವ ಸುಖಾನೂ ಸಿಗಲ್ಲಪ್ಪ. ನಮ್ಮ ನಮ್ಮ ನೆಂಟರು ಇಷ್ಟರು ಇವರನ್ನೆಲ್ಲ ನಾನು ವೈರ ಮಾಡಿ ಅವರನ್ನ ಕೊಂದು, ಅದರಿಂದ ಇದು ಯೋಗ್ಯವಾದಂತ ಕೆಲಸವಲ್ಲ ಇವ್ರಿಗೆ ಅನ್ನಿಸ್ಬಿಡ್ತು ಅರ್ಜುನ. ಇವಾಗ ಇದ್ರಲ್ಲಿ ಏನ್ ತಿಳಿಯುತ್ತೆ ನಮಗೆ ಅಂತ ಕೇಳಿದ್ರೆ, ಇವ್ರು ಯುದ್ಧ ಮಾಡ್ತಾ ಇದ್ದಾರೆ ಯಾವ ಫಲಕ್ಕಾಗಿ, 5 ಜನ ಪಾಂಡವರಿಗಾಗಿ, ಅವರು ಕೌರವರು. ಆದ್ರೆ ಇಲ್ಲಿ ಏನು ಮುಖ್ಯವಾದ ವಿಷಯ ಅಂದ್ರೆ ಸಮಾಧಾನವಾಗಿ ನಮ್ಮವರು ಅಂತ ಇಲ್ಲ, ಅರ್ಜುನ ತಿಳ್ಕೊಂಡಂಗೆ ಅವರು ತಿಳ್ಕೊಂಡಿದ್ದಿದ್ರೆ ಇಬ್ರು ಶೇಕ್ ಹ್ಯಾಂಡ್ ಮಾಡಿರ್ತಾ ಇದ್ರು. ಆದ್ರೆ ಯಾರ ಮನಸ್ಸಿನಲ್ಲಿ ಯಾವ ರೀತಿ ಇರುತ್ತೆ ಅಂತ ಹೇಳಕ್ಕಾಗಲ್ವಲ್ಲ. ನಾವು ಲೋಕದಲ್ಲಿ ನೋಡ್ತೀವಲ್ಲ, ನಮಗೆ ಇಷ್ಟ ಇರುತ್ತೆ ಆದ್ರೆ ಅವ್ರಿಗೆ ಇಷ್ಟ ಇರ್ಬೇಕಲ್ಲ. ಅವ್ರಿಗೆ ಇಷ್ಟ ಇಲ್ಲದೆ ಇದ್ದಾಗ ನಾವೇನ್ ಮಾಡ್ಬೇಕು, ಸುಮ್ನೆ ಹೊಟ್ಟೋಗ್ಬಿಡ್ಬೇಕು ಶಾಂತವಾಗಿ. ಇಲ್ದೇ ಇದ್ರೆ ಏನಾಗುತ್ತೆ, ಇಲ್ದೇ ಇದ್ರೆ ಜಗಳ ಆಗತ್ತೆ. ಅದಕ್ಕೋಸ್ಕರ ಅರ್ಜುನ ಹೇಳ್ದ ಇದು ಬೇಡವೇ ಬೇಡ, ನಾನು ಹೊಟ್ಟೋಗ್ತೀನಿ ಸನ್ಯಾಸಿ ಆಗ್ತೀನಿ ಅಂತ. ಇದು ಎಲ್ರಿಗೂ ಅನಿಸುವುದು ತಾನೆ, ನಾನವರಿಗೆ ಹೊಡೆದೇನು ಪ್ರಯೋಜನ, ನನಗೇನು ಸಿಗೋದಿಲ್ಲ. ಅವ್ರಿಗೂ ನನಗೆ ಸಿಕ್ಕಿದ್ರೂನೆ ನನಗೆ ಒಂದು ಮನಸ್ಸಿನೆಲ್ಲ ಹುಡುಕಿರುತ್ತಲ್ಲ, ಅಯ್ಯೋ ಇವರನ್ನ ಕೊಂದು ಈ ರಾಜ್ಯವನ್ನ ಆಳ್ಬೇಕಲ್ಲ ಅಂತ ಮುಂದಕ್ಕೆ ಬರುತ್ತಲ್ಲ. ಅದೇನು ನಾವು ಪಾಪವನ್ನ ಆಶ್ರಯಿಸ್ತೀವಲ್ಲ ಅಂತ ಹೇಳ್ತಾನೆ ಅರ್ಜುನ. ತಸ್ಮಾನ್ ನಾರ್ಗಾವಯಂ ಮಂತುಂ ಧಾರ್ತರಾಷ್ಟ್ರಾನ್ ಸ್ವಬಾಂಧವಾನ್ ಸ್ವಜನಂ ವಿಕತಂ ಮತ್ವಾ ಸುಖಿನ ಸ್ಯಾಮ. ನಮ್ಮ ಜನಗಳನ್ನ ಕೊಂದು ನಾವು ಹೇಗಪ್ಪ ಸುಖವಾಗಿ ಇರೋದು. ಆದ್ರೆ ಕ್ಷತ್ರಿಯರಿಗೆ ಇದೆಲ್ಲ ಮನಸ್ಸಿಗೆ ಬರೋದೇ ಇಲ್ಲ, ಬರಬಾರ್ದು, ಅದು ಧರ್ಮ. ಈಗ ಹೇಳ್ತಾರಲ್ಲ ಒಬ್ಬ ಡಾಕ್ಟರ್ ಇರ್ತಾನೆ, ಅವನ ಅಹಿಂಸೆ ಅಂತ ಆಯ್ತು ಅಂತ ಹೇಳ್ಬಿಟ್ಟು ಎಲ್ಲಾನು ಮಾಡ್ಬಿಟ್ಟು ರೆಡಿ ಮಾಡಿ ಒಬ್ಬ ರೋಗಿಯನ್ನ ಟೇಬಲ್ ಮೇಲೂ ಆಯ್ತು, ಅನಸ್ತೀಶಿಯಾ ಕೊಟ್ಟಾಯ್ತು, ಕಟ್ ಮಾಡಕ್ಕೆ ಕತ್ತಿ ಕೊಟ್ಟಾಗ ಇಲ್ಲ ಇಲ್ಲ ಅಹಿಂಸಾ ಪ್ರಮೋ ಧರ್ಮನ ಮಾಡುದು. ಯಾರು ಡಾಕ್ಟರ್ ಆದೆ ಮತ್ತೆ, ಸರ್ಜನ್ ಆಗ್ಬಾರ್ದಾಗಿತ್ತು ನೀನು. ಆಗ್ಬಿಟ್ಟ ಮೇಲೆ ನಿನ್ನ ಕೆಲ್ಸ ನೀನು ಮಾಡೋದು, ಅವನನ್ನ ಉಳಿಸೋದು, ಅವನಿಗೆ ನೋವನ್ನ ಕಡಿಮೆ ಮಾಡೋದು ನಿನ್ನ ಕರ್ತವ್ಯ ಧರ್ಮ. ಇಲ್ಲ ಇಲ್ಲ ನಾವು ಓಡೋಗ್ಬಿಟ್ಟು. ಇಲ್ಲಿ ಇವನು ಓಡೋಟೋದ್ರೆ ಡಾಕ್ಟರು ಅವನು ಹೋಗ್ಬಿಡ್ತಾನಲ್ಲ. ಇವಾಗ ಇವನನ್ನ ಕಾಪಾಡುವಂಥದ್ದು ಅವರೆಲ್ಲ ಅದೇ ತಾನೇ ಹಾಕೊಂಡಿರ್ತಾರೆ, ಪ್ರಾಮಿಸ್ ಮಾಡಿರ್ತಾರಲ್ಲ, ಹೇಗಾದ್ರೂ ಮಾಡಿ ಕಡೆಯ ಮೊಮೆಂಟ್ ವರೆಗೂ ಉಳಿಸಕ್ಕೆ ನೋಡ್ಬೇಕು ಅಂತ ಎಲ್ಲ ಡಾಕ್ಟರ್ಸ್ ಅವರು ಡಿಗ್ರಿ ಕೊಡಕ್ ಮುಂಚೆ ಅವ್ರ ಹತ್ರ ಎಲ್ಲ ತಗೊಂಡಿರ್ತಾರೆ ಪ್ರಾಮಿಸ್, ಕಡೆಯವರೆಗೂ ನಾವು ಪ್ರಯತ್ನ ಪಡ್ತೀವಿ ಅಂತ. ಅದು ಮಿಕ್ಕಿದ್ದು ಇಲ್ಲ ಕೈನಲ್ಲಿ, ಯಾರ ಕೈನಲ್ಲೂ ಇಲ್ಲ, ಬಟ್ ಅವ್ರು ಮಾಡ್ಲೇಬೇಕಲ್ಲ ಅಂತ. ಇವನು ಹೊಟ್ಟೋಗ್ಬಿಟ್ರೆ ಯಾವ ರೀತಿ ಅಧರ್ಮವಾಗುತ್ತೋ ಅದೇ ತರಹ ಈಗ ಅರ್ಜುನ ಇಲ್ಲ ನಂಗೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾನೆ. ನಾವು ಹೇಗೆ ಸುಖವಾಗಿರ್ಬೋದು ಅಂತ. ಹಾಗಾದ್ರೆ ಇವ್ರು ಯಾವತ್ತೂ ಏನು ಮಾಡೇ ಇಲ್ವಾ, ಜಗಳ ಮಾಡೇ ಇಲ್ವಾ, ಯುದ್ಧ ಮಾಡೇ ಇಲ್ವಾ? ಮಾಡಿರೋದ್ರಿಂದ ಗೊತ್ತೇ ಇರ್ಬೇಕಲ್ವಾ ಯಾರ ಹತ್ರ ಯುದ್ಧ. ಬರೀ ಯಾವಾಗ್ಲೂ ಎಲ್ಲ ವೈರಿಗಳ ಜೊತೆಲೇ ಯುದ್ಧ ಇಲ್ಲ, ನಮ್ಮ ಮನೆ ಮನೆಯಲ್ಲೇ ಯುದ್ಧ ಆಗತ್ತಲ್ಲ, ಮಾತುಗಳು ಯುದ್ಧ ಆಗತ್ತೆ, ಇನ್ನೇನೇನೋ ಯುದ್ಧಗಳಾಗತ್ತೆ. ಎಲ್ಲವೂ ಈ ಸನ್ನಿವೇಶವನ್ನ ನಾವು ಇದರಿಂದ ಅರ್ಥ ಮಾಡ್ಕೊಂಡಾಗ ತುಂಬಾ ಸುಲಭವಾಗತ್ತೆ. ಆದ್ರಿಂದ ಅವ್ರು ಹೇಳ್ತಾರೆ ಇದ್ರಲ್ಲಿ ಕೊಂದು ನಾನು ಹೇಗ್ ತಾನೇ ಸುಖವಾಗಿರ್ಬೋದು ಕೃಷ್ಣ. ಯದ್ಯಪ್ಯೇತೇನ ಪಶ್ಯಂತಿ ಲೋಕೋಪಗತ ಚೇತಸಗ ಕುಲಕ್ಷಯ ಕೃತಂ ದೋಷಂ ಮಿತ್ರದ್ರೋಹೇ ಚ ಪಾತಕಂ ಕಥಂ ನ ಜ್ಞೇಯಂ ಅಸ್ಮಾಭಿಹಿ ಪಾಪಾದಸ್ಮಾ ನಿವರ್ತಿತುಂ ಕುಲಕ್ಷಯ ಕೃತಂ ದೋಷಂ ಪ್ರಪಶ್ಯದ್ ಬೃಜನಾರ್ದನ. ಎಲ್ಲಾದ್ರಲ್ಲೂ ಜನಾರ್ದನ ಜನಿಯನ್ನ ಅರ್ಧನ ಮಾಡುವಂತಹ
ಪರಮಾತ್ಮನನ್ನ ಇಲ್ಲಿ ಸಂಬೋಧನೆ ಮಾಡ್ತಾ ಇದ್ದಾನೆ. ಇದಕ್ಕೆಲ್ಲ ಯಾವ ಶ್ಲೋಕಕ್ಕೂ ಅವ್ರು ಬರ್ದಿಲ್ಲ, ಇದು ಸಾಮಾನ್ಯವಾದ ಅರ್ಥಗಳಾಗಿರೋದ್ರಿಂದ ಇದು ಅರ್ಜುನನ ಮಾತುಗಳು. ಅರ್ಜುನನ ಮಾತು ಹೇಗೂ ನೇರಾಗಿದೆ, ಇದರಲ್ಲಿ ಏನು ಅವನು ಚಿಂತನೆ ಮಾಡಿ ಹೇಳಿದಂಥದ್ದಲ್ಲ, ಅವನಿಗೆ ಉಂಟಾದಂತಹ ಒಂದು ಶೋಕದಿಂದ ಹೇಳಿದಂತಹ ಮಾತುಗಳು. ಅದರಿಂದ ಇದಕ್ಕೆ ಭಾಷೆಗಳು ಭಾಷ್ಯದಲ್ಲಿ ಏನು ಕೊಡಲಿಲ್ಲ. ಆಕ್ಚುಲಿ ಬೇರೆಯವ್ರ ಭಾಷೆ ಅವ್ರದ್ದು ನೋಡಿದ್ರು ತುಂಬಾ ಚೆನ್ನಾಗಿದೆ ಶಂಕರಾಚಾರ್ಯರದು. ಯದ್ಯಪ್ಯೇತೇನ ಪಶ್ಯಂತಿ ಲೋಭೋಪಗತ ಚೇತಸಕ. ಅದರಿಂದ ಕುಲವೇ ನಾಶವಾಗತ್ತಲ್ಲ ಜನಾರ್ದನ, ನನ್ನ ಲೋಭದಿಂದ. ನನಗೆ ಲೋಭ, ಲೋಭಿ ಅಂದ್ರೇನು, ಎಲ್ಲಾನು ಬೇಕು ಎಲ್ಲಾನು ಬೇಕು ಅಂತ ಎಲ್ಲವನ್ನೂ ಅಪಹರಣ ಮಾಡಿಕೊಂಡು ಯುದ್ಧ ಮಾಡಾದ್ರೂ ಏನ್ ಮಾಡಾದ್ರೂ ನನಗೆ ಸರ್ವವೂ ನನ್ನದಾಗ್ಬೇಕು ಅಂತ ಇರೋದು ಲೋಭಿಯ ಲಕ್ಷಣ, ಸಂಗ್ರಹ ಮಾಡ್ಕೊಳ್ಳೋದು. ಅದರಿಂದ ಈ ನನ್ನ ತುಂಬಾ ಬೇಕಾಗಿರೋರು ಬಂಧುಗಳು ಧೃತರಾಷ್ಟ್ರ ಪುತ್ರ ಆದಂತ ಕೌರವರ್ಗಳು ಇವರನ್ನ ಕೊಲ್ಲಬೇಕಾದ್ರೆ ಇಲ್ಲಪ್ಪ ನಾವ್ ಮಾಡೋಂಗಿಲ್ಲಪ್ಪ ನಮ್ಗೆ. ಅವ್ರು ಹೇಳ್ತಾನೆ ಅರ್ಜುನ, ನಮ್ಗೆಲ್ಲ ನಾರ್ಹಾಗ ನ ಅರ್ಹಾಗ, ನಮಗೆಲ್ಲ ಅರ್ಹತೆ ಇದೆ ನಮ್ಮವ್ರನ್ನ ಕೊಲ್ಲಕ್ಕೆ, ಆದ್ರೆ ಕೊಲ್ಲದುಂಟ ಹೇ ಮಾಧವ. ಸ್ವಜನಂ ಅಂತ ಪದ, ಅವನು ಎಷ್ಟು ಚೆನ್ನಾಗಿ ಹೇಳ್ತಾನೆ ನೋಡಿ, ನನ್ನ ಜನಗಳು ಅಂತ ಒಪ್ಕೊಂಡ್ ಬಿಟ್ಟಿದ್ದಾನೆ ಅರ್ಜುನ. ಶುಭ ಜಯ ಶ್ರೀ ಕೃಷ್ಣ. ಆಮೇಲೆ ಮಾಡ್ತೀನಮ್ಮ, ಕ್ಲಾಸ್ ಆಗ್ತಾ ಇದೆ. 9:00 ಕಥಂನ ಜ್ಞೇಯಂ ಅಸ್ಮಾಭಿಃ ಪಾಪಾದಸ್ಮಾ ನಿವರ್ತಿತು. ಇದೆಲ್ಲ ನಮಗೆ ಏನಾದ್ರೂ ನಾನು ನೋಡಿದ್ರೆ ಈ ಪಾಪ ನಮಗ್ ಬರುತ್ತಲ್ಲ ಅಂತಾನೆ ಇವನು ಯೋಚನೆ ಆಗ್ಬಿಟ್ಟಿದೆ ಇವಾಗ. ಇದು ದ್ರೋಹ ಮಾಡಿದ್ರೆ ಮಿತ್ರರಿಗಾಗ್ಲಿ ಬಂಧುಗಳಿಗಾಗ್ಲಿ ಇದೆಲ್ಲ ದೋಷದಿಂದ ಮಾಡುವಂಥದ್ದು, ಕುಲವೇ ನಾಶವಾಗ್ಬಿಡುತ್ತೆ. ಈ ಕುಲ ನಾಶದಿಂದ ಏನು ಪ್ರಯೋಜನವಿಲ್ಲಲ್ಲ ಜನಾರ್ದನ. ಈ ದೋಷವನ್ನ ನಾನ್ ನೋಡ್ತಾ ಇದ್ದಾಗ ನಂಗೆ ಏನ್ ಅನ್ಸತ್ತೆ ಗೊತ್ತಾ, ಅಯ್ಯೋ ಅವೆಲ್ಲ ಪಾಪಿಷ್ಠರಾಗ್ಬಿಡ್ತೀವಲ್ಲ, ಅದರಿಂದ ನಿವರ್ತಿತು ಕಥಂ ನ ಜ್ಞೇಯಂ. ಅದರಿಂದ ನಾ ಯಾನ್ ಮಾಡ್ಬೇಕು, ಯಾರಿಗೋಸ್ಕರ ಈ ರಾಜ್ಯ ಭೋಗ ಸುಖ ಇದೆಲ್ಲ ತಗೊಂಡು ಈ ತರಹ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ ಮಧುಸೂದನ. ತ್ರೈಲೋಕ್ಯ ರಾಜ್ಯ ಸಿಕ್ಕಿದ್ರೂನೆ ನನಗ್ ಬೇಡಪ್ಪ ಇದು, ಈ ಭೂಮಿಗೋಸ್ಕರವಾಗಿ ನಾ ಏನ್ ತಾನೇ ಮಾಡ್ಬೋದು, ಇಲ್ಲ ನಾ ಮಾಡಲ್ಲ ಅಂತ ಹೇಳಿ ಬಹಳ ದುಃಖ ಪಡ್ತಾನೆ ಅರ್ಜುನ. ರಾಜ್ಯ ಲೋಭ ನನಗ್ ಬೇಡ. ಇಲ್ಲಿ ಇವನೊಬ್ಬನದೇ ಹೆಂಗ್ ಕೇಳ್ಬೇಕು ಕೃಷ್ಣ, ಇವರು 5 ಜನ ಪಾಂಡವರದನ್ನು ಕೇಳ್ಬೇಕಾಗಿತ್ತಲ್ವಾ ವಿಷಯವನ್ನ. ಆದ್ರೆ ಕೃಷ್ಣನಿಗೆ ಗೊತ್ತು ಯಾರಿಂದ ಈ ಯುದ್ಧ ನಡೀತಾ ಇದೆ, ಯಾರನ್ನ ಮುಂದೆ ಇಟ್ಕೊಂಡು ಇವನು ಯುದ್ಧವನ್ನ ಮಾಡಿ ಯಾರಿಗೆ ವಿಜಯವನ್ನ ಕೊಡ್ಬೇಕು, ಯಾರ್ಯಾರ ಶಕ್ತಿ ಎಷ್ಟಿದೆ ಅಂತ ಸರ್ವಜ್ಞನಾದವನಿಗೆ ಗೊತ್ತಿರೋದ್ರಿಂದ ಇವನು ಒಬ್ಬನು ಮಾತ್ರ ಇಟ್ಕೊಂಡಿದ್ದಾನೆ. 8 ಜನರ ಮಧ್ಯದಲ್ಲಿ ಇವನೊಬ್ಬ ಅರ್ಜುನನ್ ಮಾತ್ರ ಸೆಲೆಕ್ಟ್ ಮಾಡ್ಕೊಂಡಿದ್ದ. ಆಕ್ಚುಲಿ ಧರ್ಮರಾಜನಿಗೆ ಹೇಳಿದ್ರೆ ಇದೆಲ್ಲ ಚೆನ್ನಾಗಿ ತಿಳ್ಕೊಂಡಿರ್ತಾ ಇದ್ದ. ಇಲ್ವಾ, ನಿಮ್ಗೇನಾದ್ರೂ ಬರಲ್ವಾ ಮನಸ್ಸಿಗೆ, ಯಾಕೆ ಹೇಳಲಿಲ್ಲ, ಯಾಕೆ ಬೇರೆ ಅವ್ರನ್ನೆಲ್ಲಾರನು 5 ಜನನು ಕರಿಬೋದಾಗಿತ್ತಲ್ಲ, ಒಂದ್ ನಿಮಿಷ ಯುದ್ಧವನ್ನ ಸ್ಟಾಪ್ ಮಾಡಿ ಎಲ್ಲ ಹೇಳಾಯ್ತು ಬದ್ದಿರ್ಬೋದಲ್ಲ ಅಂತ ನಮಗ್ ಅನ್ಸುತ್ತೆ. ಆದ್ರೆ ಕೃಷ್ಣನ ಮನಸ್ಸಿನಲ್ಲಿ ಏನ್ ಓಡ್ತಾ ಇದೆ ಅನ್ನೋದು ತಿಳ್ಕೊಳ್ಳೋದು ತುಂಬಾ ಕಷ್ಟ. ಇದು ಭಗವಂತನ ಸಂಕಲ್ಪ, ಅದರಂತೆ ನಡೆಯುತ್ತೆ. ಅದಕ್ಕೇನೆ ಇವ್ರು ಹೇಳೋದನ್ನೆಲ್ಲ ಕೇಳ್ಕೊಳ್ತಾ ಇದ್ದಾನೆ ಕೃಷ್ಣ. ಎದುರುಗಡೆನೆ ಇದಾನಲ್ಲ ಅರ್ಜುನ, ಏನ್ ಮಾತಾಡ್ತಾನೆ ನೋಡೋಣ ಅಂತ ಆಶ್ಚರ್ಯವಾಗಿ. ಏನು ಮಾತಾಡ್ತಾನೆ ಇಲ್ಲ, ಬರೀ ಅರ್ಜುನನ ಮಾತೇನೆ ಇದೆಲ್ಲ. ಅದೇ ಅರ್ಜುನನ ವಿಷಾದ ಯೋಗ ಅಂತ ಅದಕ್ಕೆ ಹೆಸರಿಟ್ರು. ಇದರಲ್ಲಿ ಏನು ಭಗವದ್ಗೀತೆ ವಿಷಯ ಏನಿಲ್ಲ, ಆದ್ರೆ ನಮ್ಮ ಸ್ಥಿತಿ ಈ ಲೋಕದಲ್ಲಿ ನಾವೆಲ್ಲ ಇದೀವಲ್ಲ, ನಮಗೋಸ್ಕರ ತಾನೇ ಭಗವದ್ಗೀತೆ. ನಮ್ಮ ಸ್ಥಿತಿ ಎಷ್ಟು ಸಂದರ್ಭಗಳಲ್ಲಿ ಈ ಪೊಸಿಷನ್ ನಲ್ಲಿ ನಿಂತಿರ್ತೀವಿ ನಾವು, ಆದ್ರೆ ಯುದ್ಧಕ್ಕೆ ಹೋಗಲ್ಲ, ಎಲ್ಲರೂ ಯುದ್ಧಕ್ಕೆ ಹೋಗ್ಬೇಕಾಗಿಲ್ಲ. ಹೇಳಿದ್ನಲ್ಲ ಈಗ ತಾನೆ, ಚಿಕ್ಕ ಚಿಕ್ಕ ವಿಷಯಕ್ಕೆ ಯುದ್ಧವನ್ನ ಮಾಡ್ತೀವಿ ಮನೆಯಲ್ಲಿ. ಕ್ಷತ್ರಿಯರಾಗ್ಬೇಕು ಅಂತಿಲ್ಲ, ಎಲ್ಲಾರ್ಗು ಬರುತ್ತೆ ಇದು, ಚಿಕ್ಕವರಿಂದ ದೊಡ್ಡವರವರೆಗೂ ಬರುತ್ತೆ. ಎಲ್ಲಾ ತರಗದ ಮನುಷ್ಯರಿಗೂ ಈ ಒಂದು ಸಂದರ್ಭ ಉಂಟಾದಾಗ ತುಂಬಾ ಕಳವಳ ಉಂಟಾಗತ್ತೆ, ಕಷ್ಟ ಉಂಟಾಗತ್ತೆ. ಅದನ್ನ ನಾವು ಯಾವ ರೀತಿ ನೋಡ್ಬೇಕು, ಇದೆಲ್ಲ ಅರ್ಜುನನ ಮಾತುಗಳಿಂದಾನೆ ಅರ್ಥ ಆಗತ್ತೆ. ಕಷ್ಟ ಪಡ್ಬೇಕಾಗಿಲ್ಲ ಅರ್ಥ ಮಾಡ್ಕೊಳಕ್ಕೆ, ಅರ್ಜುನನ ಮಾತುಗಳು ಹೇಳ್ತಾ ಇದ್ದಾನಲ್ಲ ಅದರಲ್ಲೇ ಗೊತ್ತಾಗತ್ತೆ ಎಷ್ಟು ಯೋಚನೆ ಮಾಡ್ತಾ ಇದ್ದಾನೆ ಅಂತ. ಮನಸ್ಸಿನಲ್ಲಿ ಒಂದು ವಿಚಾರ ಬಂದ್ಬಿಟ್ರೆ ಅದು ಖಂಡಿತ ಬಿಡೋದೇ ಇಲ್ಲ. ಚಿಂತನೆ ಚಿಂತನೆ ಚಿತೆ, ಅದಕ್ಕೆ ಹೋಲಿಸಿದಾರೋ ಇಲ್ವೋ, ಪೂರ್ತಿ ಹಾಳು ಮಾಡ್ಬಿಡುತ್ತೆ ನಾಶ ಮಾಡ್ಬಿಡುತ್ತೆ ಅಂತ ಚಿಂತನೆ ಅನ್ನೋದು. ಇಲ್ಲಿ ಕುಲ ಧರ್ಮವನ್ನ ತಗೊಂಡ್ ಬಂದ, ಕುಲಕ್ಷಯೇ ಸನಾತನ ಆಗ, ಇದು ಸನಾತನ ಕುಲ ಧರ್ಮ ಆಗ, ಶಾಶ್ವತವಾದದ್ದು ಇದು. ಸನಾತನ ಅಂದ್ರೆ ಶಾಶ್ವತವಾದದ್ದು, ಯಾವಾಗ್ಲೂ ಇರುವಂತದ್ದು ಈ ಕುಲ ಧರ್ಮಗಳು, ಇದು ನಾಶವಾಗ್ಬಿಡುತ್ತಲ್ಲ ಅಂತ ಭಯ ಅಂತೀವನಿ. ಈ ಪಾಪ ಕಾರ್ಯದಿಂದ ಹೊಟ್ಟೋಗದೆ ಬೆಟರ್ ಇಲ್ಲಿ ಇರಬಾರ್ದು, ಇದರಿಂದ ಎಲ್ಲಾನು ನಾಶ ಅಂತ ಅರ್ಜುನನ ಮನಸ್ಸಿನಲ್ಲಿ. ಧರ್ಮೇ ನಷ್ಟೇ ಕುಲಂ ಕೃತ್ಸ್ನಂ ಅಧರ್ಮೋವಿ ಭವತ್ಯುತ. ಈ ಧರ್ಮ ನಷ್ಟವಾದಾಗ ಏನಾಗತ್ತೆ, ಸಮಸ್ತ ಕುಲ ಶಾಶ್ವತ ಕುಲ ಧರ್ಮಗಳೆಲ್ಲ ನಾಶ ಆಗತ್ತೆ. ಧರ್ಮ ನಷ್ಟ ಆದ್ರೆ ಎಲ್ಲ ಕುಲ ಅಧರ್ಮ ಎಲ್ಲವನ್ನು ಅಧೀನ ಆಗ್ಬಿಡತ್ತೆ, ತುಂಬಾ ಕಷ್ಟ ಆಗತ್ತೆ. ಇದೆಲ್ಲ ಪಡಿಸ್ಕೊಂಡ್ರೆ ಏನು ಪ್ರಯೋಜನ,
ಇದೆಲ್ಲ ಮಾಡಿದ್ರೆ ಅದರಿಂದ ಏನೇನಾಗತ್ತೆ ಅಂತ ಎಲ್ಲ ಯೋಚನೆ ಮಾಡ್ತಾ ಇದ್ದಾನೆ. ಪೂರ್ತಿ ಫ್ಯೂಚರ್ ಥಾಟ್ ಅಂತೀವಲ್ಲ ನಾವು, ನಾವು ಯಾವ್ದಾದ್ರು ಒಂದು ಕೆಲಸ ಶುರು ಮಾಡಿದಾಗ ತುಂಬಾ ಮುಂದಕ್ಕೆ ಯೋಚನೆ ಮಾಡಿದ್ರೆ, ತುಂಬಾ ಮುಂದಾಲೋಚನೆ ಮಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ. ಅವಾಗ ಏನಾಗುತ್ತೆ, ಎಲ್ಲ ಕೆಟ್ಟದೇ ಬರುತ್ತೆ ಮನಸ್ಸಿಗೆ, ಏನೇನೋ ಕೆಟ್ಟದಾಗತ್ತೆ, ಅದಾಗತ್ತೆ ಇದಾಗತ್ತೆ ಅಂತಾನೆ ಮನಸ್ಸಿಗೆ ಬರುತ್ತೆ. ಅವಾಗ ಏನಾಗುತ್ತೆ, ತುಂಬಾ ಪೆಸಿಮಿಸಂ, ಒಳ್ಳೇದು ಬರೋದೇ ಇಲ್ಲ. ಯಾವಾಗ್ಲೂ ನಾ ಒಳ್ಳೇದು ನಡೆಯುತ್ತೆ, ಒಳ್ಳೇದು ನಡೆಯುತ್ತೆ, ಒಳ್ಳೇದಾಗತ್ತೆ, ಇದಾಗತ್ತೆ ಅಂತ ಮಾಡಿದ್ರೆ ತಾನೇ ಕೆಲಸ ಆಗತ್ತೆ. ಆಗಲ್ಲ ಅಂತ ಮಾಡಿದ್ರೆ ಖಂಡಿತ ಮಾಡಕ್ಕಾಗಲ್ಲ. ಅದು ಮಾಡಕ್ಕಾಗಿದ್ರೂನೆ ನಮ್ಮ ಸ್ಥಿತಿ ಏನಾಗುತ್ತೆ, ಹೊರಟೋಗುತ್ತೆ, ನಾಶ ಆಗ್ಬಿಡುತ್ತೆ. ಆ ಒಂದು ಸ್ಫೂರ್ತಿ ಅನ್ನೋದೇ ಹೊರಟು. ಅದಕ್ಕೆ ಅವನು ಕೇಳ್ತಾನೆ ಕೃಷ್ಣ, ಇದರಲ್ಲಿ ಕೃಷ್ಣ ಅಂತ ಸಂಬೋಧನೆ, ಒಂದೊಂದ್ರಲ್ಲೂ ಒಂದೊಂದು ಸಂಬೋಧನೆ ಅವನದ್ದು. ಮಾಧವ ಅಂತಾನೆ, ಮಧುಸೂದನ ಅಂತಾನೆ, ಜನಾರ್ದನ ಅಂತಾನೆ, ಇವಾಗ ಕೃಷ್ಣ ಅಂತಾನೆ. ಅದರಿಂದ ಅಧರ್ಮಾಭಿ ಭವಾತ್ ಕೃಷ್ಣ ಪ್ರದುಷ್ಯಂತಿ ಕುಲ ಸ್ತ್ರೀಯ ಸ್ತ್ರೀಷು ದುಷ್ಟಾಸು ವಾರ್ಷ್ಣೇಯ ಜಾಯತೆ ವರ್ಣಸಂಕರ. ಸೊ ಒಂದರಿಂದ ಒಂದಕ್ಕೆ ಕನೆಕ್ಷನ್ ಯೋಚನೆ ಮಾಡಿ. ಇದು ನಾವು ರಾಮಾಯಣದಲ್ಲಿ ನೋಡಿದೀವಿ, ಸುಂದರಕಾಂಡದಲ್ಲಿ ಆಂಜನೇಯ ಹನುಮಂತ ಯಾವಾಗ ಸೀತೆಯನ್ನ ನೋಡ್ಲಿಲ್ವೋ ಎಷ್ಟು ಯೋಚನೆ ಮಾಡ್ತಾನೆ ಗೊತ್ತಾ. ಹೊರಗಡೆ ಬಂದು ನಾನು ಈ ತರ ಇವ್ರ ಸ್ತ್ರೀಗಳನ್ನೆಲ್ಲ ನೋಡಿದೆ, ಸಮಾಧಾನ ಮಾಡ್ಕೊಳ್ತಾನೆ, ನನಗೇನು ನನ್ನ ವಿಕಾರವಾಗ್ಲಿಲ್ಲ, ಇಂದ್ರಿಯಗಳ ವಿಕಾರ ಅದರಿಂದ ಪರವಾಗಿಲ್ಲ ಅಂತ ನನಗೇನು ಇಲ್ಲ ಅಂತ ಅನ್ಕೊಳ್ತಾನೆ. ಅದೊಂದು ಮುಖ್ಯವಾದ ವಿಷಯ. ಅದಾದ್ಮೇಲೆ ಯೋಚನೆ ಮಾಡ್ತಾನೆ, ಅಯ್ಯೋ ನಾನು ಸೀತೆಯನ್ನ ಕಾಣ್ಲಿಲ್ಲ, ಇವಾಗ ನಾ ಹಾಗೆ ವಾಪಸ್ ಹೋದ್ರೆ ನಾ ನೋಡ್ಲಿಲ್ಲ ಅಂದ್ರೆ ಅಷ್ಟು ಜನ ದಕ್ಷಿಣದಲ್ಲಿ ಕಾಯ್ತಾ ಇರುವಂತ ಕರೆಯಲ್ಲಿ ಎಲ್ರು ಪ್ರಾಣ ಬಿಟ್ಬಿಡ್ತಾರೆ. ಯಾತಕ್ಕೆಂದ್ರೆ ಸುಗ್ರೀವ ಹೇಳಿದಾನೆ ಅವನ ಆಜ್ಞೆ, ಸುಗ್ರೀವನ ಆಜ್ಞೆ. ಅದರಿಂದ ಎಲ್ರು ಪ್ರಾಣ ಬಿಟ್ರೆ, ಇವ್ರ ಪ್ರಾಣ ಬಿಟ್ರೆ, ಅಂಗದ ಬಿಟ್ರೆ, ಅವನ್ ಬಿಡ್ತಾನೆ, ಅವನ್ ಬಿಟ್ರೆ, ಅವನ್ ಬಿಡ್ತಾನೆ ಅಂತ ಎಲ್ಲಿವರೆಗೂ ಹೋಗ್ತಾನೆ, ದಶರಥ ಚಕ್ರವರ್ತಿ ಅಲ್ಲಿ ಅಯೋಧ್ಯ ಪಟ್ಟಣಕ್ಕೆ ಹೋಗಿ ಅವರು ಎಲ್ಲ ಹೋಗ್ಬಿಡ್ತಾರೆ ಅಂತ ಅವನು ನಿಶ್ಚಯ ಮಾಡ್ಕೊಳ್ತಾನೆ. ಫುಲ್ಲು ಒಂದು ಲಿಂಕ್ ಹೆಂಗಿದೆ ನೋಡಿ ಕನೆಕ್ಷನ್, ನಮ್ಗೆ ಅದೇ ತರ ಬರುತ್ತೆ ತಾನೆ. ನಾ ಈಗ ಹೇಳಿದ್ರೆ ಅವ್ರೇನ್ ಅನ್ಕೊಳ್ತಾರೆ, ಅವ್ರೇನಿದ್ರೆ ಇವ್ರೇನ್ ಅನ್ಕೊಳ್ತಾರೆ. ಸಿಂಪಲ್ ಮ್ಯಾಟರ್ ಇರ್ಬೋದು, ಯಾವುದೋ ಒಂದು ಬೇಡದೆ ಹೋಗಿದ್ದ ವಿಚಾರಕ್ಕೆ ನಾವು ಎಷ್ಟು ಚಿಂತನೆ ಮಾಡ್ತೀವಿ ಅಂತ, ಅದೇ ತರ ಇವನು ಚಿಂತನೆ ಮಾಡ್ತಾನೆ. ಇದರಲ್ಲಿ ಧರ್ಮ ಪೂರ್ತಿ ಧರ್ಮವನ್ನೇ ಹೇಳ್ತಾ ಇದ್ದಾನೆ ಅರ್ಜುನ. ಧರ್ಮ ನಾಶವಾದ್ರೆ ಎಲ್ಲ ನಾಶವಾಗುತ್ತೆ. ಅದರಿಂದ ಇದು ಲಿಂಕ್ ಜಾಯತೆ ವರ್ಣ ಸಂಗ್ರಹ, ಕಡೆಯದಾಗಿ ಎಲ್ರನ್ನೂ ನಾ ಸಾಯಿಸ್ಬಿಟ್ರೆ ಆಮೇಲೆ ಇವರೆಲ್ಲ ಯುದ್ಧ ಅಂದ್ಮೇಲೆ ಅವರು ಸತ್ತೆ ಹೋಗ್ಬೇಕು, ಏನು ಮಾಡಕ್ಕಾಗಲ್ಲ, ಇವ್ರಿವ್ರನ್ನ ಕೊಲ್ಬೇಕು, ಯಾರ್ಯಾರನ್ನ ಕೊಲ್ತಾರೆ ಅನ್ನೋದು ನಿಶ್ಚಿತವಾಗಿ. ಆದ್ರೂ ಅದನ್ನ ಯೋಚನೆ ಮಾಡಿದಾಗ ಎಲ್ರು ಮಾಡೋದೇ ಇಲ್ಲ. ಹಾಗಾದ್ರೆ ರಕ್ಷಣೆ ಮಾಡೋರು ಯಾರು, ರಾಜ್ಯವನ್ನು, ರಾಜ್ಯ ರಕ್ಷಣೆ ಮಾಡೋದಕ್ಕೆ ಕ್ಷತ್ರಿಯರಲ್ವಾ ಇರೋದು. ಆದ್ರೆ ಇವನು ಯೋಚನೆ ಮಾಡುವಂಥದ್ದು ಈ ಕಾಲದಲ್ಲಿ ಹೆಂಗೆ ಬಂತು ಅಂತ, ಅವರಿಗೆ ಯಾವ ಒಂದು ವರ್ಣದ ಇದು ಇಲ್ಲಿ ಉಂಟಾಯ್ತು ಅಂತ ಯೋಚನೆ ಮಾಡಿದಾಗ ಅನ್ಸುತ್ತೆ ಸ್ವಲ್ಪ. ಅದರಿಂದ ಇವರು ಹೇಳ್ಬಿಟ್ಟ ಪೂರ್ತಿ ಅರ್ಜುನ, ಇದರಿಂದ ಏನು ಪ್ರಯೋಜನ ಇಲ್ಲ, ಸ್ತ್ರೀಷು ದುಷ್ಟಾಸು ವಾಷ್ಣೇಯ ಜಾಯತೆ ವರ್ಣಸಕ್ಕರ. ಕಡೆಗೆ ಅಲ್ಲಿಗೆ ಬಂದು ನಿಲ್ಲಿಸ್ಬಿಟ್ಟ, ಕುಲ ಹೋಗುತ್ತೆ, ಧರ್ಮ ಹೋಗುತ್ತೆ, ಅದು ಪೂರ್ತಿ ಹೋಗುತ್ತೆ, ಅವರಾಗ್ಬಿಟ್ರೆ ಆಮೇಲೆ ಕೃಷ್ಣ ಅಧರ್ಮ ಆಕ್ರಮ ಆದ್ರೆ ಕುಲ ಸ್ತ್ರೀಗಳೆಲ್ಲ ದೋಷಯುಕ್ತರಾಗ್ತಾರೆ, ಆಮೇಲೆ ವೃಷ್ಟಿ ಕುಲದ ಹುಟ್ಟಿ. ಅದ್ ನೋಡಿ, ವೃಷ್ಟಿ ವಾರ್ಷ್ಣೇಯ, ಇಲ್ಲಿ ಕೃಷ್ಣ ಮೊದಲನೇ ಲೈನು, ಎರಡನೇದ್ರಲ್ಲಿ ವಾರ್ಷ್ಣೇಯ. ಇದೆಲ್ಲ ಮಾಡಿದ್ದಾರೆ ಭಗವಂತನ ಕೃಷ್ಣನ ನಾಮಾವಳಿಗಳು ಭಗವದ್ಗೀತೆಯಲ್ಲಿ ಅಂತ. ವಾರ್ಷ್ಣೇಯ ವೃಷ್ಟಿ ಕುಲದಲ್ಲಿ ಹುಟ್ಟಿದ ಕೃಷ್ಣನನ್ನ ನೋಡಪ್ಪ, ಸ್ತ್ರೀಗಳೆಲ್ಲ ಈ ತರ ದೂಷಿತವಾದ್ರೆ ಏನಾಗುತ್ತೆ, ವರ್ಣ ಸಂಕರಣ ಉಂಟಾಗುತ್ತೆ, ವರ್ಣ ಸಂಕರದಿಂದ ಏನಾಗುತ್ತೆ. ಸೊ ಇದೆ ನೋಡಿ, ಅದರಿಂದ ಕಂಟಿನ್ಯೂಸ್ ಒಂದರಿಂದ ಒಂದಕ್ಕೆ ಕನೆಕ್ಷನ್. ವರ್ಣ ಸಂಕರದಿಂದ ಕುಲನಾಶ, ಕುಲಸ್ಯ ಆಮೇಲೆ ನರಕ ಪ್ರಾಪ್ತಿ, ಇವರು ಪಿತೃಗಳಿಗೆ ಲುಪ್ತ ಪಿಂಡೋದಕಂ, ಅವ್ರಿಗೆಲ್ಲ ಜಲತರ್ಪಣ ಯಾರು ಮಾಡೋರಿರಲ್ಲ, ಅವ್ರು ಮಾಡಿದ್ರು ಪ್ರಯೋಜನ ಆಗಲ್ಲ. ಈ ರೀತಿಯಾಗಿ ಎಷ್ಟೊಂದು ದೋಷಗಳ ಕುಲವೇ ನಾಶವಾಗಿ ಎಲ್ಲರಿಗೂ ಉಂಟಾಗತ್ತಲ್ಲಪ್ಪ ದೋಷಗಳು. ಇದು ನಮ್ಮ ಶಾಶ್ವತವಾದ ಈ ಧರ್ಮ ಜಾತಿ ಧರ್ಮಗಳು ಎಲ್ಲ ಸಂಕರಣವಾಗತ್ತೆ, ಎಲ್ಲಾನು ನಿರ್ಮೂಲ ಮಾಡ್ಬಿಡುತ್ತೆ, ಧರ್ಮನೇ ನಿರ್ಮೂಲ ಮಾಡ್ಬಿಡುತ್ತೆ ಅಂತ ಚಿಂತನೆ ಮಾಡ್ತಾನೆ ಅರ್ಜುನ. ಇದು ನಿಜವಾಗ್ಲೂ ಇದಾಗತ್ತಾ ಅಂತ ಸಂಶಯವಾಗತ್ತೆ. ಯಾಕಂದ್ರೆ ಇದು ಯುದ್ಧಗಳು ನಡೀತಾನೆ ಇದೆ, ಇವತ್ತಿಲ್ಲ ಯಾವತ್ತಿಂದ, ಕೃತಯುಗದಿಂದಲೇ ಯುದ್ಧಗಳು ನಡೀತಾ ಇದೆ. ದೇವರಿಗೂ ದೈತ್ಯರಿಗೂ ನಡೀತಾನೆ ಇರುತ್ತಲ್ಲ, ಯಾವಾಗ್ಲೂ ಯುದ್ಧ ನಡೀತಾ ಇದೆ. ಯಾವತ್ತಾದ್ರೂ ನಾವು ಪುರಾಣಗಳಲ್ಲಿ ಕೇಳಿದಿವಲ್ಲ, ಅದಿಲ್ಲದೆ ಇರುವಂತಹ ಪುರಾಣನೇ ಇಲ್ಲ, ಇದು ನಡೆಯುವಂಥದ್ದು. ಅದರಿಂದ ಈ ತರಹ ಉಂಟಾಗತ್ತೆ ಅಂತ ಚಿಂತನೆ ಮಾಡ್ತಾ ಇರೋದು ಇವನೊಬ್ಬನೇ ಫಸ್ಟ್ ಅರ್ಜುನ್. ಕುಲಧರ್ಮ ಎಲ್ಲ ನಿರ್ಮೂಲ ಆಗ್ಬಿಡುತ್ತೆ ಅಂದ್ಬಿಟ್ಟ, ದೋಷ ಇರೈತೆ ಕುಲಜ್ಞಾನ ವರ್ಣ ಸಂಕರ ಕಾರಕೈ ಉತ್ಸಾದ್ಯಂತೆ ಜಾತಿ ಧರ್ಮಾಗ ಕುಲಧರ್ಮಾಶ್ಚ ಶಾಶ್ವತಾಗ. ಎಲ್ಲ ಪೂರ್ತಿ ಜಾತಿ ಧರ್ಮಗಳು ಕುಲಧರ್ಮ ಎಲ್ಲವೂ ಹೋಗಿ ಎಲ್ಲವೂ ದೋಷಯುಕ್ತವಾಗಿ ಅಸ್ತವ್ಯಸ್ತ ಆಗ್ಬಿಡುತ್ತೆ ಕೃಷ್ಣ. ತಿರ್ಗಾ ಜನಾರ್ದನ, ಈ ತರಹ ಕುಲಧರ್ಮಗಳು ನಾಶವಾದ್ರೆ ಮನುಷ್ಯರಿಗೆ ಏನಾಗತ್ತೆ ಅಂದ್ರು, ಯಾವಾಗ್ಲೂ
ಅಲ್ಲೇ ಇರ್ಬೇಕಾಗತ್ತೆ ನರಕದಲ್ಲೇ. ಎಲ್ಲ ಅಧರ್ಮ ಮಾಡಿರೋದ್ರಿಂದ ಎಲ್ಲರೂ ಪಾಪಿಷ್ಠರಾಗ್ಬಿಡ್ತಾರೆ. ಸೊ ಎಲ್ಲ ನರಕಾನೇ ಇಲ್ಲ ಆಗ್ಬಿಡುತ್ತೆ ಅಷ್ಟೇ, ಭೂಮಿನಲ್ಲೇ ನರಕ ಆಗ್ಬಿಡುತ್ತೆ, ನಾವು ಕೇಳಿದಿವಲ್ಲ ಅಂತಾನೆ ಅವನು ಅರ್ಜುನ. ಅದರಿಂದ ಇದೆಲ್ಲ ದೋಷದಿಂದ ಕೂಡಿರುವಂತದಪ್ಪ. ಅದರಿಂದ ನನಗೇನು ಅನ್ಸುತ್ತೆ, ಇದೆಲ್ಲ ಅದು ಮನಸ್ಸಿನಲ್ಲಿ ಓಡ್ತಾ ಇದೆ ಇವನಿಗೆ. ಅಹೋಬತ ಮಹತ್ ಪಾಪಂ ಕರ್ತಂ ವ್ಯವಸಿತ ವಯಂ ಯದ್ರಾಜ್ಯ ಸುಖಲೋಪೇನ ಅಂತಂ ಸ್ವಜನ ಮುದ್ಯತಾಗ. ಇದೆಲ್ಲ ಪ್ರತಿಕಾರ ಎಲ್ಲ ಮಾಡುವಂಥದ್ದೆಲ್ಲ ಧರ್ಮ ಅಲ್ಲ ಕೃಷ್ಣ. ಕಷ್ಟ ಕಷ್ಟ ರಾಜ್ಯ ಸುಖದ ಆಸೆಯಿಂದ ನಾವು ಒಂದು ಇದಕ್ಕೋಸ್ಕರ ಈ ತರ ಮಾಡಿದ್ರೆ ಇವ್ರನ್ನೆಲ್ಲ ಕೊಂದು ಬಿಟ್ರೆ ಮಹತ್ ಪಾಪಂ ವ್ಯವಸಿತಾಗ. ನಾವು ಅಷ್ಟು ಮಹಾ ಪಾಪ ಘೋರವಾದ ಪಾಪವನ್ನ ಮಾಡಿಕ್ ಹೊರಟಿದೀವಲ್ಲ ಕೃಷ್ಣ, ಇದು ಏನಂತೀಯ ನೀನು, ನನಗಂತೂ ಆಗೋದೇ ಇಲ್ಲ ಅಂದ್ಬಿಟ್ಟ. ಸರಿ, ಅವನೇ ಯೋಚನೆ ಮಾಡ್ತಾನೆ, ಈಗ ನಾನಿವಾಗ ಎಲ್ಲ ಕೆಳಗೆ ಹಾಕ್ಬಿಟ್ಟಿದ್ದೀನಿ, ನನ್ನ ಕೈನಲ್ಲಿ ಯಾವ ಶಸ್ತ್ರ ಇಲ್ಲ, ಆಯುಧ ಇಲ್ಲ, ಏನು ಇಲ್ಲ. ಈಗ ಈ ಧೃತರಾಷ್ಟ್ರನ ಮಕ್ಕಳು ಯುದ್ಧ ಭೂಮಿ ತಾನೆ, ಇದು ಧರ್ಮ, ಇಲ್ಲಿ ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಹೊಡಿಬಹುದು ಮಾಡ್ಬೋದು, ಅದ್ರಲ್ಲಿ ಏನು ತಪ್ಪಿಲ್ಲ. ಸೊ ನಾನು ಹಿಂಗ್ ನಿಂತ್ಕೊಂಡಿದ್ದೀನಿ, ಅವನು ಹೊಡೆದು ನನ್ನನ್ನು ಕೊಂದ್ರೂನೆ ಹನ್ಯುಸ್ತನ್ಮೇ ಕ್ಷೇಮತರಂ ಭವೇತ್. ಅಯ್ಯೋ, ಅವ್ರು ನನ್ನನ್ನು ಕೊಂದು ಬಿಟ್ರೆ ಇದು ತುಂಬಾ ಕ್ಷೇಮಪ್ಪ ನಂಗೆ, ನಂಗೆ ಅದೇ ಬೇಕಾಗಿರೋದು ಅಂತಾನೆ ಅರ್ಜುನ್. ನಾನು ಯುದ್ಧ ಮಾಡೋಕ್ಕಿಂತ ನಾನಿವಾಗ ನಿಂತಿದ್ದೀನಲ್ಲ, ಏನು ಇಲ್ಲದೆ. ಈಗ ಅವರು ನನ್ನನ್ನು ಕೊಂದು ಬಿಟ್ರೆ, ಒಂದು ವೇಳೆ ನನ್ನನ್ನು ಕೊಂದ್ರೆ ನನಗಿದು ಕ್ಷೇಮತರಂ ಕ್ಷೇಮಕರ, ನನಗಿದು ತುಂಬಾ ಒಳ್ಳೇದಪ್ಪ, ಅದು ಮಾಡ್ಬಿಡ್ಲಿ ಅವರು ಅಂತ ಅರ್ಥ. ಎಷ್ಟು ಇವನ ಮನಸ್ಸಿನಲ್ಲಿ ಕಳವಳ ಇದೆ ನೋಡಿ, ಎಷ್ಟು ಯೋಚನೆ ಮಾಡ್ತಾ ಇದ್ದಾನೆ, ಎಲ್ಲಿವರೆಗೂ ಹೋಗ್ತಾ ಇದೆ ಅವನ ಮನಸ್ಸು. ಇದನ್ನ ನಾವು ನಮ್ಗೆ ಅಪ್ಲೈ ಮಾಡ್ಕೊಂಡಾಗ ಮಾಡ್ಕೋಬೇಕು. ಭಗವದ್ಗೀತೆ ಅದೇ ತಾನೇ ಹೇಳಕ್ಕೋಸ್ಕರನೇ ಹೊರಟಿದೆ. ಆದ್ರೆ ಇಲ್ಲಿ ಇದು ಪೂರ್ತಿ ಪ್ರಾಪಂಚಿಕವಾದ ಈ ಸುಖ, ಈ ವಿಷಯವನ್ನ ಮಾತಾಡ್ತಾ ಇದ್ದಾನೆ ಅರ್ಜುನ. ಇದರಲ್ಲಿ ಆತ್ಮ ವಿಚಾರವಾಗಿ ಏನು ಇಲ್ಲ, ಬಿಕಾಸ್ ಹಿ ಈಸ್ ಅನ್ಅವೇರ್. ಕೃಷ್ಣನಿಗೆ ಗೊತ್ತು ಚೆನ್ನಾಗಿ, ಅದರಿಂದ ಅವನು ಇವರು ನನ್ನವರು, ಇವರು ಇವ್ರು ಬೇಕಾದವರು, ಇವ್ರು ಬೇಕಾಗಿಲ್ಲ, ಇವ್ರ ಕೊಂದ್ರೆ ನನಗೇನು ಪ್ರಯೋಜನ ಇಲ್ಲ, ಇದೆಲ್ಲ ಯಾಕೆ ಚಿಂತನೆ ಮಾಡ್ತಾ ಇದ್ದಾನೆ. ಅವನಿಗೆ ಯಾಥಾತ್ಮ ಜ್ಞಾನ ಇಲ್ಲದೆ ಇರೋದ್ರಿಂದ, ಯಾವ ಕಾರಣದಿಂದ ನನಗೆ ಸುಖವನ್ನ ನಾನು ಪಡ್ಕೋಬೇಕು ಅಂತ ಇವರನ್ನ ಕೊಲ್ತೀನೋ, ಪ್ರಯತ್ನ ಪಡ್ತೀನೋ, ಅದು ಮಹಾಪಾಪ. ಆ ಮಹಾಪಾಪದಿಂದ ಏನು ಆಗೋದಿಲ್ಲ, ಅದರಿಂದ ನನ್ನನ್ನು ಅವ್ರು ಕೊಂದ್ರೂನೆ ಇದು ತುಂಬಾ ಒಳ್ಳೇದೇ ಆಗತ್ತೆ ಅಂತ ನಿಶ್ಚಯ ಮಾಡ್ಕೊಳ್ತಾನೆ ಅರ್ಜುನ. ಇದು ಕಡೆಯ ಮಾತ ಒಂದು ಅರ್ಜುನನು. ಅರ್ಜುನನು ಕೃಷ್ಣನ ಮುಂದೆ ತಾನೇ ಇಷ್ಟು ಮಾತಾಡ್ತಾ ಇದ್ದಾನೆ, ಇಷ್ಟನ್ನೆಲ್ಲ ಹೇಳಿ. ಇದನ್ನ ಯಾರು ಹೇಳ್ತಾ ಇದಾರೆ, ಸಂಜಯನೇ ಹೇಳ್ತಾ ಇರೋದೆಲ್ಲಾನು. ಮೊದಲು ಅದನ್ನೇ ತಿಳ್ಕೋಬೇಕು ನಾವು, ಸಂಜಯ ಈ ಮಾತುಗಳನ್ನ ಅರ್ಜುನ ಹೀಗೆ ಹೇಳ್ದ ಅಂತ. ಈಗ ಸಂಜಯ ಧೃತರಾಷ್ಟ್ರನಿಗೆ ಇಷ್ಟೆಲ್ಲ ಅರ್ಜುನ ಹೇಳ್ದ ಅಂತ ಹೇಳಿ ಇವಾಗ ಅವನ್ ಮಾತನ್ನಾಡ್ತಾನೆ. ಏವ ಮುಕ್ತ ಅರ್ಜುನ ಸಂಖ್ಯೆ ರಥೋಪಸ್ಥ ಉಪಾವಿಶತೆ ವಿಸೃಜ್ಯ ಸಚರಂ ಚಾಪಂ ಶೋಕ ಸಂವಿಘ್ನ ಮಾನಸಗ. ಏವ ಮುಕ್ತ ಅರ್ಜುನ ಸಂಖ್ಯೆ, ಈ ರೀತಿ ಶೋಕದಿಂದ ದುಃಖದಿಂದ ಪೂರ್ತಿಯಾಗಿ ನೊಂದಂತಹ ಅರ್ಜುನ, ಅದನ್ನ ಅವನ ಮನಸ್ಸಿನಲ್ಲಿ ಅವನ ಮನಸ್ಸಿನಲ್ಲಿ ಸಂಪೂರ್ಣವಾಗಿ ಒಂದು ಶೋಕ ಆವರಿಸಿಕೊಂಡು ಬಿಟ್ಟಿದೆ. ಹಾಗೆ ಕೆಳಗಡೆ ಕುತ್ಕೊಂಡ್ ಬಿಟ್ಟ, ಬಾಣ ಎಲ್ಲ ಕೆಳಗೆ ಹಾಕ್ದ. ಸಶರಂ ಚಾಪಂ ಸಂಖ್ಯೆ, ಸಂಖ್ಯೆ ಅಂದ್ರೆ ಯುದ್ಧ ಭೂಮಿನಲ್ಲಿ ಯುದ್ಧದಲ್ಲಿ ಕುತ್ಕೊಂಡೇ ಬಿಟ್ಟ, ಅವನಿಗೇನು ಆಗ್ಲೇ ಇಲ್ಲ ಅಂತ ಸಂಜಯ ಹೇಳ್ತಾನೆ. ಯಾರತ್ರ? ಧೃತರಾಷ್ಟ್ರನ ಹತ್ರ ಹೇಳ್ತಾನೆ, ಅರ್ಜುನ ಎಲ್ಲ ಹಾಕ್ಬಿಟ್ಟ ಅಂತ. ಅರ್ಜುನ್ ಇವಾಗ ಧೃತರಾಷ್ಟ್ರನ್ಗೆ ಏನಾಗಿರ್ಬೋದು ಇದನ್ನ ಕೇಳಿ, ಓಹೋ ಯುದ್ಧ ಇಲ್ಲ, ಇನ್ನು ನಮ್ಮವರೇ ಗೆದ್ರು ಅಂತ ಸ್ವಲ್ಪ ಖುಷಿ ಆಗಿರ್ಬೋದು ಮನಸ್ಸಿನಲ್ಲಿ. ನಮಗೂ ಅದೇ ತರಹ ಆಗತ್ತೆ ಎಷ್ಟೋ ಸತಿ, ಯಾವ್ಯಾವುದೋ ವಿಷಯ ಅವ್ರು ಹೇಳಿದ್ರೆ ಅಬ್ಬಾ ಆಯ್ತಪ್ಪ ಅಂತ ಮನಸ್ಸಲ್ಲೇ ನಾವು ಸಂತೋಷ ಪಡ್ಕೊಳ್ಳುವಂಥದ್ದು. ಆದ್ರೆ ಅಲ್ಲಿ ವಿವೇಚನೆ ಮಾಡಬೇಕು, ವಿವೇಕದಿಂದ ಯಾವುದು ಸರಿ ಯಾವುದು ತಪ್ಪು ಅಂತ ವಿವೇಚನೆ ಮಾಡಿದಾಗ ನಮಗೇ ಅವಮಾನವಾಗತ್ತೆ, ನಾವೇ ಏನ್ ಮಾಡ್ತೀವಿ, ಅಯ್ಯೋ ಲಜ್ಜೆ ಉಂಟಾಗತ್ತೆ, ನಾನು ಯಾಕೆ ಈ ತರ ಯೋಚನೆ ಮಾಡಿದೆ, ಇದನ್ನ ಚಿಕ್ಕ ವಿಚಾರಕ್ಕೆ ನಾನು ಯಾಕೆ ಹೋಗಿ ಇಷ್ಟು ದೊಡ್ಡದು ಮಾಡಿಕೊಂಡು ಮನಸ್ಸನ್ನ ಕೆಡಿಸ್ಕೊಂಡಲ್ಲ ಅಂತ ಅವಾಗ ಗಂಭೀರವಾಗತ್ತೆ. ಆ ಗಂಭೀರತೆ ಬರ್ಬೇಕಾದ್ರೆ ನಾವು ನಮ್ಮನ್ನೇ ನೋಡ್ಕೊಳ್ಬೇಕು, ನಮ್ಮ ಮನಸ್ಸನ್ನೇ ನೋಡ್ಬೇಕು. ಮನಸ್ಸಿನಲ್ಲಿ ಆಗುವಂತಹ ಪರಿವರ್ತನೆಗಳನ್ನ ನೋಡ್ತಾ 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 ಗೊತ್ತಾಗತ್ತೆ, ಇಷ್ಟೆಲ್ಲ ಯೋಚನೆ ಮಾಡಕ್ ಬರುತ್ತಾ ನಮಗೆ ಅಂತ ಅನ್ಸುತ್ತೆ. ಕೆಲವರು ಹೇಳ್ತಾರೆ, ಏವ ಮುಕ್ತ ಅರ್ಜುನ ಸಂಕೇರ ತೋಪಸ್ಥ. ಆಯ್ತಾ, ಇದಕ್ಕೆ ವ್ಯಾಖ್ಯಾನ ಬರೆದಿದ್ದಾರೆ, ಭಾಷ್ಯ ಬರೆದಿದ್ದಾರೆ ರಾಮಾನುಜರು. ಆತ ತಾಯಿಗಳು ಅಂದ್ರೆ ಏನ್ ಗೊತ್ತಾ, ಯಾರನ್ನಾದ್ರೂ ಅಗ್ನಿಯಿಂದ ಬೆಂಕಿ ಹಾಕಿ ಅವ್ರನ್ನ ಸುಡೋದು, ಗರದ ಶೈವ ಇಲ್ಲ ಶಸ್ತ್ರಗಳಿಂದ ಧನಾಪಹರಣ ಮಾಡೋದು, ಅವರ ಕ್ಷೇತ್ರವನ್ನ ಕತ್ಕೊಳ್ಳೋದು. ಷಡೈತೆ ಆತ ತಾಯಿನಗ ಅಗ್ನಿದಗ ಗರದಶೈವ ಶಸ್ತ್ರಪಾಣಿ ಧನಾಪಗ ಕ್ಷೇತ್ರದಾರ ಹರ ಶೈವ ಷಡೈತೆ ಆತ ತಾಯಿನಗ ಇತಿ ಸ್ಮರಂತಿ. ಈ ತರ ಏನ್ ಮಾಡಿದ್ರು, ಇದಾರು ಮಾಡಿದ್ದಾರೆ ಇವರು. ಅವ್ರಿಗೆ ವಿಷವನ್ನ ಹಾಕಕ್ ಹೋದ್ರು,
ಅವ್ರನ್ನ ಸುಡಕ್ ಹೋದ್ರು, ಆ ಇದನ್ನ ಅಗರ ಅರಗು ಮನೆಯನ್ನ ಕಟ್ಟಿ ಅದರಲ್ಲಿ ಬಿಟ್ಟು ಅವರನ್ನ ಸುಟ್ಟು ಬಿಡೋಣ ಅಂತ ಹೇಳಿ ಬೂದಿ ಮಾಡ್ಬಿಡ್ಬೋದು ಅಂತ ಇದೆಲ್ಲ ಮಾಡಿರೋರು ಇವರು. ಅದಕ್ಕೆ ಆತ ತಾಯಿನ ಅಂತ ಪದವನ್ನ ಅಲ್ಲಿ ಹಾಕ್ಬಿಟ್ಟಿದ್ದಾರೆ. ಬರೀತಾರೆ, ಸತುಪಾರ್ಥೋ ಮಹಾಮನಾಗ ಪರಮ ಕಾರುಣಿಕೋ ದೀರ್ಘ ಬಂಧು ಪರಮ ಧಾರ್ಮಿಕ ಸಭ್ರಾತೃಕೋ ಭವದ್ಭಿ ಅತಿಘೋರೈ ಮಾರಣೈ ಜತು ಗೃಹ ದಾಗಾದಿಭಿ ಅಸಕೃದ್ವಂಚಿತೋಪಿ ಪರಮ ಪುರುಷ ಸಖಾಯೇನಾತ್ಮನ ಹರಿಷ್ಯಮಾಣಾನ ಭವದೀಯಾನ ವಿಲೋಕ್ಯ ಬಂಧು ಸ್ನೇಹೇನ ಪರೆಯ ಕೃಪೆಯ ಧರ್ಮಾಧರ್ಮ ಬಗೆನ ಚ ಅತಿಮಾತ್ರ ಸನ್ನ ಸರ್ವಾಂಗ ಸರ್ವತಾ ಗಮ್ನ ಯೋತ್ಸ್ನಾಮೀತ್ಯುಕ್ತ್ವ ಬಂಧು ವಿಶ್ಲೇಷ ಜನಿತ ಶೋಕ ಸಂವಿಗ್ನ ಮಾನಸಗ ಸಶರಂ ಚಾಪಂ ವಿಸೃಜ್ಯ ರಥೋಪಸ್ಥ ಉಪಾವಿಶತ್. ಇದು ಇದರಲ್ಲಿ ಹೇಳ್ತಾರೆ, ಪರಮ ಕಾರುಣಿಕನಾದಂತಹ ಉದಾರ ಮನಸ್ಸಿನಿಂದ ಕೂಡಿರುವಂತಹ ಅತ್ಯಂತ ಧಾರ್ಮಿಕನಾದಂತಹ ಅರ್ಜುನ, ಅರ್ಜುನನಿಗೆ ತುಂಬಾ ಪ್ರೀತಿ ಅಣ್ಣಂದಿರ ಮೇಲೆ ಎಲ್ಲರ ಮೇಲೆ ಉದಾರ ಮನಸ್ಸು, ಇದೆಲ್ಲ ಅವನ ಗುಣಗಳು. ಆ ಗುಣಗಳನ್ನ ನೋಡಿ ತಾನೆ ಕೃಷ್ಣ ಅವನನ್ನ ಆರಿಸ್ಕೊಂಡಿದ್ದಾನೆ. ಆದ್ರೆ ಧರ್ಮಪುತ್ರನಿಗಿಂತ ಜಾಸ್ತಿನಾ ಅಂತ ಕೇಳೋ ಹಾಗಿಲ್ಲ. ಧರ್ಮಪುತ್ರ ಧರ್ಮಪುತ್ರನೇ, ಆದ್ರೆ ಇವನು ಕೃಷ್ಣನಿಗೂ ಒಂದೇ ವಯಸ್ಸಲ್ವಾ, ತುಂಬಾ ಪ್ರೀತಿ ಜಾಸ್ತಿ ಸಖ್ಯ. ಆದ್ರೆ ಎಲ್ಲ ಅವರು ಮಾಡಿದಂತಹ ದುಷ್ಕೃತ್ಯಗಳನ್ನ ಕಂಡಾಗ ಎಲ್ಲರಿಗೂ ಗೊತ್ತಾಗಿರುವಂಥದ್ದು, ಇದು ಎಲ್ರಿಗೂ ಅಸಹ್ಯ ಪಡುವಂತಹ ವಿಷಯಗಳು, ಈ ತರಾನೂ ಮಾಡೋದುಂಟ ಅಂತ ಅನ್ಸತ್ತೆ. ಕೌರವರು ಮಾಡಿದ್ದು ಅರಗಿನ ಮನೆಗೆ ಬೆಂಕಿ ಹಾಕಿ ಅವ್ರಿಗೆಲ್ಲ ಏನೇನೋ ಮಾರಣ ಕರ್ಮಗಳನ್ನೆಲ್ಲ ಮಾಡಿ ಅನೇಕ ಸಲ, ಆದ್ರೆ ಏನೂ ಆಗಿಲ್ಲ ಅವ್ರಿಗೆ, 5 ಜನಕ್ಕೂ ಏನಾಗಿಲ್ಲ. ಅದು ಭೀಮನಿಗಂತೂ ಮಾಡಿರೋದನ್ನ ಕಂಡಾಗ್ಲೇನೆ ಆಶ್ಚರ್ಯವಾಗತ್ತೆ, ಅವನ್ ಎಲ್ಲಾದ್ರಲ್ಲೂ ಎತ್ಕೊಂಡೇ ಬಂದ್ಬಿಟ್ಟ, ಎಲ್ಲೋ ಅವನಿಗೇನೂ ಆಗ್ಲೇ ಇಲ್ಲ. ಅದರಿಂದ ಯಾತಕ್ಕೆ ಅಂತ ಕೇಳಿದ್ರೆ ಇಲ್ಲಿ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ಪರಮ ಪುರುಷನ ಸಹಾಯ ದೈವ ಸಂಕಲ್ಪ. ಇದಕ್ಕೆ ನಾವೇನಂತ ಕರಿತೀವಿ, ದೈವ ಸಂಕಲ್ಪ. ದೇವರ ಸಹಾಯ ಒಂದಿದ್ರೆ ಖಂಡಿತವಾಗಿ ನಡೆಯುತ್ತೆ. ದೇವರ ಸಹಾಯ, ದೇವರು ಎಲ್ಲರಿಗೂ ಸಹಾಯ ಮಾಡ್ತಾನಲ್ವಾ, ಯಾರನ್ನು ಕೈ ಬಿಡೋದಿಲ್ವಾ ಅಲ್ಲ ಅವನು. ಅವ್ರಿಗೆ ಯಾವ ಒಂದು ಇದೇ ಇಲ್ವಲ್ಲ ಅವನು. ಇದು ಪರಮ ಕಾರುಣಿಕ ಅಂತ ಹಾಕಿರೋದು ಭಗವಂತನಿಗೆ ಇರುವಂತದ್ದು ಪರಮ ಕಾರುಣಿಕತೆ. ಆದ್ರೆ ಅದ ಹೇಳ್ತಾರೆ, ಯಾತಕ್ಕೆ ಇದು ಇಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಅರ್ಜುನನಿಗೆ ಆ ಗುಣಗಳೆಲ್ಲ ಬಂದಿದ್ದೆ ಇವನ ಸಹವಾಸದಿಂದ. ಪರಮಾತ್ಮನನ್ನೇ ಸಹಾಯವನ್ನಾಗಿ ಇಟ್ಕೊಂಡಿದ್ರಿಂದ, ಅಲ್ಲಿ ಪರಮಾತ್ಮ ಅನ್ನೋದನ್ನು ಬಿಟ್ಟು ಬರೀ ಕೃಷ್ಣ ಅಂತ ಇಟ್ಕೊಂಡ್ರೂನೆ ಕೃಷ್ಣ ಆ ತರಾನೇ ಇದ್ರಲ್ಲ ಅಂತ. ಈಗೆಲ್ಲ ಯಾವ್ಯಾವ್ದೋ ವಾಟ್ಸ್ಆಪ್ ಅಲ್ಲಿ ಏನೇನೋ ಬರ್ತಾ ಇದೆ, ಕೃಷ್ಣ ಒಂದ್ ದಿವಸಾನು ಸುಖವಾಗಿ ಇಲ್ವೇ ಇಲ್ಲ ಅಂತ ಬರ್ದಿದ್ದಾರೆ ಅವರು. ಒಂದ್ ದಿವಸಾನು ಕೃಷ್ಣ ಸುಖವಾಗಿರ್ಲಿಲ್ವಂತೆ, ಅಷ್ಟು ಅವನ 120 ವರ್ಷಗಳಲ್ಲಿ ಒಂದು ದಿವಸ 125 ಇಲ್ವಂತೆ, ಆಶ್ಚರ್ಯವಾಗಿ ಬರ್ದಿದ್ದಾರೆ ಅವರು ಏನೇನೋ. ಲಕ್ಷ್ಮಿದು ಮತ್ತೆ ಕೃಷ್ಣದು ವಿಡಿಯೋ ಕಳಿಸಿ ನೋಡ್ಕೊ ಬರೀತೀನಿ. ಇದು ಒಂದಕ್ಕೆ ನಮ್ಗೇನನ್ಸತ್ತೆ, ಪರಮಾತ್ಮನ ಸಹಾಯ ಬೇಕು. ಅಲ್ಲಿ ಪರಮಾತ್ಮ ಎದುರುಗಡೆನೆ ಇದ್ದ, ಅವನಿಗೆ ಗೊತ್ತಾಗ್ತಾ ಇತ್ತು, ಏನೋ ಒಂದು ತರಹ ಅವನಿಗೆ ಆಶ್ವಾಸನೆ ಉಂಟಾಗ್ತಾ ಇತ್ತು ಕೃಷ್ಣನ ಸಾನ್ನಿಧ್ಯದಲ್ಲಿ. ಆದ್ರೆ ನಮಗಿಲ್ವಲ್ಲ ಅಂದ್ರೆ, ನಮಗೆ ಅದಕ್ಕೋಸ್ಕರನೇ ಈಗ ಆಚಾರ್ಯರನ್ನ, ಆಚಾರ್ಯರ ಸಾನ್ನಿಧ್ಯವೇ ದೇವರ ಸಾನ್ನಿಧ್ಯ ಅಂತ ಅದಕ್ಕೋಸ್ಕರನೇ ಹೇಳೋದು. ಅದು ಪರಮ ನಿಷ್ಠೆ, ಚರಮ ನಿಷ್ಠೆ. ಅದರಲ್ಲಿ ತುಂಬಾ ನಂಬಿಕೆ ಬಂದ್ಬಿಟ್ರೆ ಮಹಾವಿಶ್ವಾಸ ಖಂಡಿತ ನಮ್ಮನ್ನ ಆ ತರ ತಳಮಳಗೊಳ್ಳಕ್ಕೆ ಬಿಡೋದೇ ಇಲ್ಲ, ಯಾವ ಸಂದರ್ಭದಲ್ಲೂ ಆಗೋದಿಲ್ಲ. ಅದು ಅದನ್ನ ಗೆದ್ದು ಬಿಡ್ಬೋದು, ಮನಸ್ಸನ್ನ ಗೆಲ್ಬಹುದು. ಮನಸ್ಸು ಒಂದೇ ಕಾರಣ ತಾನೇ ಎಲ್ಲದಕ್ಕೂ. ಅತ್ಯಂತ ಕೃಪೆ ಪರಮಾತ್ಮನದ್ದು, ಅವನ ಸಹಾಯ, ಅವನ ಬಂಧುತ್ವ. ಇಲ್ಲಿ ಧರ್ಮವನ್ನ ಅಧರ್ಮ ಅಂತ ಭಾವನೆ ಮಾಡಿಕೊಂಡು ಅಥವಾ ಭಯ ಪಟ್ಕೊಂಡು ಅತಿಯಾಗಿ ಅಯ್ಯೋ ಈ ತರ ಮಾಡ್ಬೇಕಲ್ಲ ಅಂತ, ನಾನ್ ಯುದ್ಧ ಮಾಡೋದೇ ಇಲ್ವಪ್ಪ, ಇವರೆಲ್ಲ ತುಂಬಾ ನಮ್ಮವರು ಆಗದೇ ಇಲ್ಲ ನನ್ನ ಅಂತ ಬಂಧುಗಳು ಅವರ ಅಗಲಿಕೆಯನ್ನ ಸಹಿಸಕ್ ಆಗೋದಿಲ್ಲ ಅಂದ್ರೆ ವ್ಯಾಮೋಹ, ಮೋಹ ವ್ಯಾಮೋಹ. ಮೋಹ ಅಂದ್ರೆ ಸಾಮಾನ್ಯವಾದದ್ದು, ವ್ಯಾಮೋಹ ಅಂದ್ರೆ ಬಿಟ್ಟೇ ಇರಕ್ಕಾಗಲ್ಲ, ಒಂದು ಕ್ಷಣನೂ ಇರಕ್ಕಾಗಲ್ಲ ಅಂತ. ಅಳವರನ್ನ ನೋಡಿದೀವಿ ನಾವು ಗದ್ಯದಲ್ಲಿ, ಒಂದು ಕ್ಷಣ ಬಿಡಕ್ಕಾಗಲ್ಲ ಅನ್ನೋರ್ನು ನೋಡಿದೀವಿ, ಇನ್ನೊಬ್ರು ಅವ್ರು ಇಲ್ದೆ ಇದ್ರೆ ಏನು ಅಂತ ಇರೋರ್ನು ನೋಡಿದೀವಿ ನಾವು, ಎರಡು ತರಾನು ಕಾಣಬಹುದು. ಆದ್ರೆ ಅದೇ ಮೋಹ ವ್ಯಾಮೋಹ ಅಂತ. ಅದರಿಂದ ಇವನು ನಾನು ಯುದ್ಧ ಮಾಡೋದಿಲ್ಲ, ಸರ್ವಥಾ ನನಗೆ ಬೇಡ ಅಂತ ಹೇಳಿ ಆ ಮನಸ್ಸಿನಿಂದ ಕೂಡಿದಂಥವನು ಬಿಲ್ಲನ್ನ ಎಲ್ಲವನ್ನು ಕೆಳಗೆ ಹಾಕ್ಬಿಟ್ಟ. ಈಗ ಇದರಲ್ಲಿ ಮುಖ್ಯವಾಗಿ ಯಾರು ವಿಚಾರ ಹೇಳಿದ್ದಾರೆ ಅಂದ್ರೆ, ಇದು ಪೂರ್ತಿ ಅರ್ಜುನದ್ದೇ ಹೇಳಿದ್ದಾರೆ, ಅದಕ್ಕೆ ಅರ್ಜುನ ವಿಷಾದ. ದುರ್ಯೋಧನನಿಗೇನಾಗ್ಲಿಲ್ವಾ ಅಥವಾ ಬೇರೆ ಯಾರಿಗೂ ಅಲ್ಲಿ ಏನಾಗ್ಲಿಲ್ವಾ ಅಂತ ನಮಗೆ ಒಂದು ಸಂದೇಹ ಬರುತ್ತೆ, ಕ್ವಶನ್ ಬರುತ್ತೆ, ಎಷ್ಟೊಂದು ಬರುತ್ತೆ ಉಂಟಾಗತ್ತಲ್ವಾ. ನಾವೆಲ್ಲರೂ ಮನುಷ್ಯನ ಕೊಟ್ಟಿದಾನಲ್ಲ ಪರಮಾತ್ಮ, ಎಲ್ಲದ್ರಲ್ಲೂ ಸಂದೇಹ ಪಡ್ತೀವಿ, ಎಲ್ಲದಕ್ಕೂ ಕ್ವಶನ್ ಹಾಕ್ತೀವಿ.
ಕ್ವಶನ್ ಹಾಕಿದ್ರೇನೆ ಆನ್ಸರ್ ಬರೋದು ತಾನೆ. ಪ್ರಶ್ನೆಗಳಿಂದ ನಮಗೆ ಪುರಾಣಗಳೆಲ್ಲ ಬಂದಿದ್ದೆ ಪ್ರಶ್ನೆಗಳಿಂದ. ಇಲ್ಲಿ ಸುಮ್ಮನೆ ನಾಮಕಾವಾಸ್ತೆ ಬಂಧುಗಳಾಗಿದ್ರೆ ಅವ್ರು ಹೋದ್ರೂ ಏನಾಗಲ್ಲ, ತುಂಬ ಪ್ರೀತಿ ತೋರಿಸಿದ್ರೆ ಮಾತ್ರ. ಅದರಿಂದ ಇಲ್ಲಿ ಕೌರವರನ್ನ ಆತ ತಾಯಿಗಳಾಗಿರೋದ್ರಿಂದ ಅವರನ್ನ ಕೊಂದ್ರೂನೆ ಇವ್ರಿಗೇನು ಅನ್ನಿಸ್ಬಾರ್ದು, ಯಾಕಂದ್ರೆ ಮನಸ್ಸಲ್ಲಿ ಒಂದು ಪೀಡೆ ಇದ್ದೇ ಇದೆ ಅಲ್ವಾ, ಇವರು ನಮ್ಗೆ ಈ ತರ ಮಾಡಿದ್ರು, ಈ ತರ ಮಾಡಿದ್ರು, ಈ ತರ ಮಾಡಿದ್ರು ಅಂತ ಅದನ್ನ ಬೆಳೆಸ್ಕೊಂಡಾಗ ಪರವಾಗಿಲ್ಲ ಅನ್ಸುತ್ತೆ. ಇದು ಒಂದು ಅಧ್ಯಾಯದ ಪೂರ್ತಿ ತಾನೇ, ಇದು ಒಂದು ಅಧ್ಯಾಯ ಇಲ್ಲಿ ಮುಗಿಯುತ್ತೆ. ಇಲ್ಲಿ ದುರ್ಯೋಧನನ ಪ್ರಕಾರಕ್ಕಿಂತ ಅರ್ಜುನನ ವಿಶಿಷ್ಟತೆಯನ್ನ ಈ ಅಧ್ಯಾಯದಲ್ಲಿ ತೋರ್ಸಕ್ಕೋಸ್ಕರವಾಗಿ ಸೂಚನೆ ಮಾಡಿದ್ದಾರೆ. ಇವರು ಎಲ್ಲರೂ ಬಂಧುಗಳು ಅಂತ ಬರೀ ಹೇಳ್ಕೊಳಕ್ ಮಾತ್ರ ಇದ್ರೂ ಅವರನ್ನೂ ಕೊಲ್ಲಕ್ ಇಷ್ಟಪಡ್ತಾ ಇಲ್ಲ ಅರ್ಜುನ. ಅವ್ರ ಪರವಾಗಿಲ್ಲ ಅನ್ಬಿಡ್ತೀವಿ ನಾವು, ಇನ್ನೊಬ್ರ ಹೆಸರು ಹೇಳಿದ್ರೆ ಇಲ್ಲ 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 ಅವ್ರು ನಮಗ್ ತುಂಬಾ ಬೇಕಾದವರು. ಇದೆಲ್ಲ ನಮ್ಮಲ್ಲೂ ಉಂಟಲ್ವಾ, ಅದೇ ತರ ತಾನೇ ಇಲ್ಲೂ ಇರ್ಬೇಕು ಅವನಿಗೆ ಅರ್ಜುನನಿಗೆ. ಆದ್ರೆ ಅರ್ಜುನ ಆತರ ಚಿಂತನೆ ಮಾಡ್ಲಿಲ್ಲ ಅಂತೆ. ಅರ್ಜುನ ಏನ್ ಮಾಡ್ದ, ನಮ್ ಬಂಧುಗಳೇ ಆಗ್ಲಿ, ಮಿತ್ರರೇ ಆಗ್ಲಿ, ಅಥವಾ ಬೇರೆಯವರೇ ಆಗ್ಲಿ, ಎಲ್ಲರೂ ಸ್ಯಾಕ್ರಿಫೈಸ್ ಮಾಡ್ತಾ ಇದಾರಲ್ಲ ಯುದ್ಧದಲ್ಲಿ, ಬಂದು ಯುದ್ಧ ರಂಗದಲ್ಲಿ ರಣರಂಗದಲ್ಲಿ ಹೋರಾಡಿ ಅವರ ಪ್ರಾಣವನ್ನೇ ಕೊಡಕ್ಕೆ ಸಿದ್ಧರಾಗಿ ಬಂದಿರೋದ್ರಿಂದ ಅವ್ರು ಯಾವತ್ತಿದ್ರು ಅವ್ರು ಇದ್ರೆ ಒಳ್ಳೆಯದು, ಇಲ್ಲದೆ ಇದ್ರೆ ಪರವಾಗಿಲ್ಲ ಅಂತಾನೆ ತಾನೇ ಇರಬೇಕು ಧರ್ಮ ಯುದ್ಧದಲ್ಲಿ. ಆದ್ರೆ ಅವನು ಹಂಗೆ ಅನ್ಕೊಳ್ಳಿಲ್ಲ, ಅವ್ರು ಹೋದ್ರೂನೆ ನಂಗೆ ಅವರನ್ನ ಅಗಲಿ ಇರ್ಬೇಕಲ್ಲಪ್ಪ ಅಂತ ಶೋಕ ಉಂಟಾಯ್ತಂತೆ ಅರ್ಜುನ. ಅವ್ರ ಮನಸ್ಸಿಗೆ ಒಂದು ತರಹ ಕಷ್ಟ ಉಂಟಾಯ್ತು, ಶೋಕ ಉಂಟಾಯ್ತು ಅಂತ ಹೇಳಿ ಅವನ ವಿಶಿಷ್ಟತೆಯನ್ನ ತೋರ್ಸಕ್ಕೋಸ್ಕರವಾಗಿ ಮೂರು ಲೋಕದ ಆಧಿಪತ್ಯ ಅವನ್ ಹೇಳ್ತಾನಲ್ಲ ಅರ್ಜುನ, ನನಗದು ಕೊಟ್ರೂ ಕೃಷ್ಣ ನನಗೆ ಬೇಡಪ್ಪ, ಅದು ತೃಣ, ಅದು ತೃಣ, ಅದು ಇಷ್ಟು ಜನರನ್ನ ಕಳ್ಕೊಂಡು ನಾನು ಆ ತೃಣದಂತೆ ಹುಲ್ಲಿನಂತಹ ಒಂದು ಇದಕ್ಕೆ ಐಶ್ವರ್ಯಕ್ಕೆ ನಾನು ಆಸೆ ಪಡ್ಬೇಕಾ? ಅದು ಬಂದ್ಬಿಡ್ತು ಅವನಿಗೆ. ಅದು ಬಂದ ತಕ್ಷಣ ಮಹಾಮನಾಗ ಅಂತ ಕರೆದು, ಆದ್ರೆ ಶತ್ರುಗಳಿಗೆ ದುಃಖ ಉಂಟಾಗತ್ತೆ ಅಂತ ಮನಸ್ಸಿಗೆ ಬಂದಾಗ ಅದೇ ಅಹಿಂಸೆ. ಈಗ ಹೇಳದ್ನಲ್ಲ ಮೊದಲನೇ, ಅದನ್ನೇ ನಾವು ಇಟ್ಕೋಬೇಕು ಎಕ್ಸಾಂಪಲ್. ಒಬ್ಬ ವೈದ್ಯ ರೋಗಿ, ಅಯ್ಯೋ ಅವನಿಗೆ ದುಃಖ ಉಂಟಾಗತ್ತೆಲ್ಲ, ಕತ್ತರಿಸಿದ್ರೆ ಅವ್ನು ನೋವಾಗತ್ತಲ್ಲ ಅಂತ ಡಾಕ್ಟರ್ ಹಿಂದೇಟ್ ಹಾಕಿದ್ರೆ ಅವನಿಗೆ ರಣವಾಗಿರುವಂತ ಒಳಗಿರುವಂತ ಅದನ್ನ ತೆಗೆದ್ಬಿಟ್ರೆ ತಾನೇ ಅವನಿಗೆ ಪಾಪ ದುಃಖ ನಿವಾರಣೆ ಆಗತ್ತೆ. ದುಃಖ ನಿವಾರಣೆ ಆಗಕ್ಕೋಸ್ಕರ ತಾನೇ ಶಸ್ತ್ರಚಿಕಿತ್ಸೆ ಕಂಪೇರ್ ಮಾಡ್ಕೊಂಡಾಗ ನಮ್ಗೆ ಅನ್ಸುತ್ತೆ ಯಾವ ರೀತಿ. ಆದ್ರೆ ಅರ್ಜುನ ಈಗ ಇಲ್ಲಿ ಯಾರಿಗೆ ಸುಖ ಯಾರಿಗೆ ದುಃಖ ಪ್ರಶ್ನೆ ಮೊದಲು. ಈ ಯುದ್ಧದಿಂದ ಲಾಭ ಯಾರಿಗೆ, ಯಾರು ಗೆಲ್ತಾರೋ ಅವರಿಗೆ. ಇವಾಗ ಗೆಲ್ಲೋದು ನಿಶ್ಚಯ ಅಂತ ದುರ್ಯೋಧನ ಮಾಡ್ಕೊಂಡ್ರೆ ದುರ್ಯೋಧನ ಏನ್ ಹೇಳ್ತಾನೆ, ಅವ್ರಿಗೇನು ಮನಸ್ಸಿಗೆ ಅನ್ಸಲ್ಲ ಇವರನ್ನೆಲ್ಲ ಸಾಯಿಸಿದ್ರು ಪರವಾಗಿಲ್ಲ ನನಗ್ ಬೇಕು ಅಂತ ದುರ್ಯೋಧನನ ಮನಸ್ಸು. ಅದಕ್ಕಿಂತ ಅರ್ಜುನನ ವಿಷಯ ವಿಶಿಷ್ಟತೆ ಅಂತ ಇಲ್ಲಿ ರಾಮಾನುಜರು ಅವರ ವಿಶಿಷ್ಟತೆಯನ್ನು ತೋರ್ಸಕ್ಕೋಸ್ಕರವಾಗಿ ಈ ಪದಗಳನ್ನೆಲ್ಲ ಉಪಯೋಗಿಸಿದ್ದಾರೆ. ಪರಮಕಾರುಣಿಕರು, ಪರಮಕಾರುಣಿಕ ಅಂತ ಹಾಕಿರೋದೇ ಕಾರಣ ಇವರೆಲ್ಲ ನಮಗೆ ಎಷ್ಟು ಕರುಣೆಯಿಂದ ನಮಗೆ ಪಾಠಗಳನ್ನೆಲ್ಲ ಹೇಳ್ಕೊಟ್ಟಿದ್ದಾರೆ. ಆಚಾರ್ಯ ಸ್ಥಾನದಲ್ಲಿದ್ದಾರೆ, ಪಿತೃಗಳಾಗಿದ್ದಾರೆ, ಇವರೆಲ್ಲ ಬಂಧುಗಳು, ಮಿತ್ರರು, ಸಹೋದ್ಯೋಗಿಗಳು, ಇಷ್ಟೊಂದು ಜನ ಇದಾರಲ್ಲ ಅಂತ ಹೇಳಿ ಸ್ನೇಹ ಒಂದು ತರಹದ ಸ್ನೇಹ ಪ್ರಾಚುರ್ಯತೆಯಿಂದ ದೀರ್ಘ ಬಂಧುವು. ಅದರಿಂದ ಇವರೆಲ್ಲ ಅವರನ್ನ ನಾನು ಕೊಂದ್ರೆ ಮಹಾಪರಾಧವಾಗತ್ತೆ ಖಂಡಿತ, ಆಚಾರ್ಯರನ್ನೆಲ್ಲ ಕೊಂದ್ರೆ ಮಹಾಪರಾಧಾನೆ ಅಂತೆ. ಆದ್ರೆ ಯುದ್ಧದಲ್ಲಿ ಇಲ್ವಲ್ಲ, ದೀರ್ಘ ಬಂಧು, ದೀರ್ಘ ಅಂದ್ರೆ ತುಂಬಾ ಕಾಲದಿಂದ ಇರುವಂತವ್ರು. ಈ ಯಾಕೆ ಕುಲಕ್ಷಯ ಹೇಳ್ದ, ಯಾಕೆ ಇವನು ಅಧರ್ಮವನ್ನ ಹೇಳ್ದ, ಅದರಿಂದ ಇದನ್ನ ಹೇಳಿದ್ರಿಂದ ಅವರಿಗೆ ಪರಮ ಧಾರ್ಮಿಕ ಭಾಷೆಕಾರ. ಇವನ್ನೆಲ್ಲ ಇವನಿಗೆ ಹಾಕಿರೋದು ನೋಡಿ ಎಷ್ಟು ಚೆನ್ನಾಗಿದೆ, ಮಹಾಮನಾಗ, ಪರಮ ಧಾರ್ಮಿಕ, ದೀರ್ಘ ಬಂಧುವು, ಪರಮ ಕಾರುಣಿಕ, ಪರಮ ಧಾರ್ಮಿಕ. ಆದ್ರೆ ಇವನೊಬ್ಬನೇ ಇಲ್ಲ, ಎಲ್ಲರೂ ಇದ್ರು ಪಂಚಪಾಂಡವರು, ಇವನು ಓನ್ಲಿಯೇ ಇಟ್ಸ್ ಓನ್ಲಿಯೇ ಅವನನ್ನ ಅಷ್ಟು ಜನರನ್ನು ಇವನು ತೋರಿಸ್ತಾನೆ ಅಂತ ಅರ್ಥ. ಅವ್ರಿಗೆಲ್ಲರಿಗೂ ಅರ್ಜುನನ ಒಬ್ಬನನ್ನ ಇಟ್ಕೊಂಡ, ಅವನೊಬ್ಬನನ್ನ ಇಟ್ಕೊಂಡ, ಆದ್ರೆ ಅರ್ಜುನ ಅಂದ ತಕ್ಷಣ ಎಲ್ಲರೂ ಸೇರ್ಕೊಂಡಿದ್ದಾರೆ ಅದರಲ್ಲಿ ಅಂತ ಅರ್ಥ. ಐದು ಜನ ಪಾಂಡವರು ಇದೇ ತರ ಇದಾರಂತೆ, ಒಂದೇ ಲಕ್ಷಣ. ಅವರು ಪರಮಧಾರ್ಮಿಕರು, ಅವರು ದೀರ್ಘ ಬಂಧು ತರ ಇರ್ತಾರೆ, ಎಲ್ಲರ ಹತ್ರನು ಕರುಣೆ ಇದೆ ಅವ್ರಿಗೂನೆ. ಇನ್ನೊಬ್ಬ ಇಲ್ಲ ಅಂತ ಹೇಳ್ಬೇಡಿ, ಎಲ್ಲರೂ ಹಾಗೆ ಇದ್ರು ಪಾಂಡವರು. ಅದನ್ನ ಸಭ್ರಾತೃಕ ಅನ್ನೋದನ್ನ ತಿಳಿಸ್ಕೊಡ್ತಾರೆ. ಈಗ ಅವ್ರು ಬೆಂಕಿ ಹಾಕಿದ್ರಲ್ಲ ಆತ ತಾಯಿಗಳನ್ನ ಕೊಂದ್ರೆ ದೋಷವಿಲ್ಲ ಅಂತ ಅರ್ಜುನ ಹೇಳದ್ನೋ ಇಲ್ವೋ, ಅದ ಅವನಿಗೆ ಆನ್ಸರ್ ಮಾಡ್ಕೊಂಡಿದ್ದವ್ದು, ಅವನಿಗೆ ಸಮಾಧಾನ ಮಾಡ್ಕೊಂಡ, ನಾನು ಈ ತರಹ ಮಾಡ್ತಾ ಇದನ್ನಲ್ಲ, ಇವರನ್ನೆಲ್ಲ ಕೊಂದ್ರೆ ಪಾಪ ಆಗತ್ತೆ ಅಂತ. ಇದ್ರ ಕೊಂದ್ರೆ ಪಾಪ ಇಲ್ವಲ್ಲ, ಕೃಷ್ಣ ಏನೇ ಹೇಳಲಿಲ್ಲ, ಅರ್ಜುನನೇ ಹೇಳ್ತಾ ಇದ್ದಾನೆ. ಕ್ಷೇತ್ರಧಾರ ಶೈವ ಶರೇತೆ ಆತ ತಾಯಿನಗ, ಇವ್ರಿಗೆಲ್ಲ ರೀತಿನಲ್ಲೂ ಇದು ಅನ್ವಯಿಸಿದ್ರೂನೆ ಅವ್ರಿಗೆ ಕೌರವರಿಗೆ ಇವನ್ ಏನಾಯ್ತು ಅವ್ರಿಗೆ ಬೇಡ ಅನ್ನಿಸ್ತು. ಸಭ್ರಾತೃಕ, ಅಯ್ಯೋ ಎಲ್ಲ ನನಗೆ ಸಂಬಂಧಪಟ್ಟಿರೋರಲ್ವಾಪ ಇವರು, ನನ್ನ ಸಹೋದರರಲ್ವಾಪ, ಆದ್ರೆ
ಭವದ್ಭಿಹಿ ಧೃತರಾಷ್ಟ್ರನ ಗುಂಪು ಅಂದ್ರೆ ಅವರೆಲ್ಲರೂ ಕೌರವರೆಲ್ಲರೂ ಅವರ ಗುಂಪಿಗೆ ಸೇರ್ಕೊಂಡಿದ್ದಾರೆ. ಭೀಷ್ಮರು, ಕರ್ಣರು, ಕರ್ಣ, ಭೀಷ್ಮ, ಕೃಪಾ ಎಲ್ಲರೂ ಅವ್ರ ಕಡೆಗೇನೆ. ದ್ರೋಣ, ಇಲ್ಲಿ ಭಾಷ್ಯಕಾರರು ಅದೇ ಬರೀತಾರೆ, ಇಲ್ಲಿ ಯಾವ ಆಯುಧವನ್ನು ಹಿಡ್ಕೊಳ್ಳೋದಿಲ್ಲ ಅಂತ ಪ್ರತಿಜ್ಞೆ ಮಾಡಿದಂತ ಆ ಕೃಷ್ಣ ಇದ್ನಲ್ಲ, ಎದುರಿನಲ್ಲಿ ಅವನ ಸಾನ್ನಿಧ್ಯ ಇತ್ತಲ್ಲ, ಅದೇ ಅವನಿಗೆ ವಿಜಯಕ್ಕೆ ಕಾರಣ ಅರ್ಜುನನಿಗೆ. ಮತ್ತೆ ಅವನಿಗೆ ಅವನನ್ನ ನಿಮಿತ್ತ ಮಾತ್ರ ಅಂತ ಕರೀತಾನೆ ಕೃಷ್ಣ. ಅರ್ಜುನ ಕಡೆಯಲ್ಲಿ ಹೇಳ್ತಾನೆ ಇದಾದ್ಮೇಲೆ, ನೋಡು ನೀ ನಿಮಿತ್ತ ಮಾತ್ರಪ್ಪ, ಎಲ್ಲ ಆಗೋಗಿದೆ, ಇದು ಯುದ್ಧ ಎಲ್ಲ ಹೀಗೆ ನಡಿಬೇಕು ಅಂತ ಇದೆ, ಅವರಿಗೆಲ್ಲ ಆಗ್ಲೇ ಆಗೋಯ್ತು, ಅವ್ರನ್ನೆಲ್ಲ ಕೊಂದಾಗೋಗಿದೆ, ನೀ ಸುಮ್ಮನೆ ನಿಮಿತ್ತ ಮಾತ್ರ ಅಷ್ಟೇ, ಇದು ಓನ್ಲಿ ಜಸ್ಟ್ ಎನ್ ಇನ್ಸ್ಟ್ರೂಮೆಂಟ್, ಸುಮ್ಮನೆ ಅಲ್ಲಿ ಇಟ್ಟುಬಿಡುದು ನಾಮ ಕವಾಸ್ತೆ. ಪರಮ ಪುರುಷ ಸಹಾಯಗ ಅಂದ್ರೆ ಪರಮ ಪುರುಷ ಪರಮಾತ್ಮನ ಸಹಾಯ ಇದ್ರೆ ನಾವೆಲ್ಲರೂ ಏನು, ನಿಮಿತ್ತ ಮಾತ್ರ ಅಷ್ಟೇ, ನಮ್ಮೆಲ್ಲರನ್ನ ಸುಮ್ಮನೆ ಇಟ್ಕೊಂಡು ತನ್ನ ಕೆಲಸವನ್ನು ಮಾಡಿಕೊಳ್ಳುವುದು ಅಂತ ಅರ್ಥ ಪರಮಾತ್ಮ. ಅದಕ್ಕೋಸ್ಕರನೇ ಒಬ್ಬೊಬ್ಬರನ್ನು ಸೆಲೆಕ್ಟ್ ಮಾಡ್ಕೊಳ್ತಾನೆ. ಎಲ್ಲರಿಗೂ ಎಲ್ಲವನ್ನು ಯಾಕೆ ಕೊಡೋದಿಲ್ಲ ಭಗವಂತ? ನಾವೇನ್ ಹೇಳ್ತೀವಿ, ಎಲ್ಲ ಅವರವರ ಕರ್ಮದಿಂದ ಬರುತ್ತೆ, ಅವರು ಸಂಪಾದನೆ ಮಾಡ್ಕೊಂಡಿರೋದು ಅದರಿಂದ ಅವ್ರಿಗಷ್ಟೇ ಸಿಗತ್ತೆ ಅಂತ. ಅದು ಖಂಡಿತ, ಅದು ಉಂಟೇ ಉಂಟು ಒಂದು ಭಾಗ. ಆದ್ರೆ ಇವರು ಪ್ರಯತ್ನ ಪಟ್ಟು ಅವರಿಗೆ ಕೊಟ್ಟಿರುವಂತ ಬುದ್ಧಿಯಿಂದ ಸಂಪಾದನೆ ಮಾಡ್ಕೊಳ್ಬೇಕು ಅಂತಿದ್ರೂನೆ ಅದರಲ್ಲಿ ಅವನ ಬೇಕು ಆ ಸಹಾಯ, ಭಗವಂತನ ಸಹಾಯ. ಅದಕ್ಕೆ ಇವರು ಎಲ್ಲಾನು ಪೂರ್ತಿ ನಮಗೆ ಸಾತ್ವಿಕ ತ್ಯಾಗದಲ್ಲಿ ತಗೊಂಡೋಗಿ ನಿಲ್ಲಿಸ್ಬಿಡ್ತಾರೆ ಪೂರ್ತಿ. ಇವನು ಅದನ್ನೇ ನಿಲ್ಸೋದು ಕೃಷ್ಣನು. ಕೃಷ್ಣ ಆ ಯೋಗ ಈ ಯೋಗ ಮಾಡ್ಬೇಕು ಅದೆಲ್ಲ ಹೇಳಿ ಕಡೆಗೆ ಎಲ್ಲಿ ನಿಲ್ಲಿಸ್ತಾನೆ, ನೀನ್ ಏನ್ ಮಾಡಿದ್ರು ಎಲ್ಲವನ್ನು ನನ್ನಲ್ಲಿ ಅರ್ಪಣೆ ಮಾಡು, ಏನನ್ನು ನೀ ಮಾಡಿದೆ ಅಂತ ತಿಳ್ಕೊಳ್ಬೇಕಾಗಿ. ಎಷ್ಟು ಅದಕ್ಕೆ ನಮಗೆ ಉದ್ಯೋಗ ಬೇಕಲ್ವಾ, ಆ ತರಹ ನಮಗೆ ಬುದ್ಧಿ ಬರ್ಬೇಕಾದ್ರೆ ಎಷ್ಟು ಯೋಚನೆ ಮಾಡ್ಬೇಕು, ಎಷ್ಟು ಅಭ್ಯಾಸ ಮಾಡ್ಕೊಳ್ಬೇಕು, ಎಷ್ಟು ತಿಳ್ಕೊಳ್ಬೇಕು, ಅವಾಗ ಬರುತ್ತೋ ಏನೋ ಆ ಬುದ್ಧಿ. ಅದರಿಂದ ಇಲ್ಲಿ ಧೃತರಾಷ್ಟ್ರನನ್ನ ಭವದ್ಭಿಗೆ ಸೇರಿಸಿ ಪರಮಪುರುಷ ಸಹಾಯಗ ಎನ್ನುವಂತಹ ಪದದಿಂದ ಆ ಭಗವಂತ ಅವನೇ ಎಲ್ಲವನ್ನು ಮಾಡಿ ವಿಜಯನನ್ನ ಅರ್ಜುನನನ್ನ ನಿಮಿತ್ತ ಮಾತ್ರವಾಗಿ ಇಟ್ಕೊಂಡು ಸರ್ವತಾಕಂನ ಯೋಚ್ಯೆ, ನಾನಿಲ್ಲದೆ ಏನೂ ಇಲ್ಲ. ಅವರು ನನ್ ಇದರಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಇವರು ಆತನ ತಾಯಿಗಳೇ ಆಗಿದ್ರು, ನನ್ನನ್ನ ಕೊಲ್ಲಲ್ಲು ಬಂದ್ರೂನೆ ನಾನು ಹಿಂತೆಗಿಬಾರ್ದು ಅಂತ ಬರ್ಬೇಕಾಗಿತ್ತು ಅರ್ಜುನನಿಗೆ. ನನ್ನ ಕೊಲ್ಲಕ್ ಬಂದಾಗ ನನ್ನ ರಕ್ಷಣೆಗೆ ನಾನು ಯುದ್ಧ ಮಾಡ್ಲೇಬೇಕು. ಆದ್ರೆ ಇವನೇನ್ ಹೇಳ್ತಾನೆ ಅರ್ಜುನ, ಇಲ್ಲ ಇಲ್ಲ, ಅವ್ರು ಕೊಂದ್ರೆ ಅದೇ ನನಗೆ ಕ್ಷೇಮ ಅಂತ ಹೇಳ್ಬಿಟ್ಟು ನಿಲ್ಲಿಸಿದಾನೆ. ಅವ್ರು ಕೊಂದ್ರೆ ಇನ್ನೂ ನಮ್ಗೆ ಈಸಿ ಆಗೋಯ್ತು ಅಂತಾನೆ ಕೃಷ್ಣ. ಹಿಂತೆಗೆಯೋದು ಅಧರ್ಮ, ಅಕೀರ್ತಿಗೆ ಕಾರಣ ಇದೆಲ್ಲ ಕೃಷ್ಣ ಅವರಿಗೆ ಬುದ್ಧಿವಾದ ಹೇಳ್ತಾನೆ. ನೋಡು ಅರ್ಜುನ, ನೀನು ಬಿಟ್ಟು ಹೋದ್ರೆ ಪ್ರಯೋಜನ ಇಲ್ಲ, ನಿನ್ನಿಂದ ಎಷ್ಟು ಕಷ್ಟ ಆಗತ್ತೆ ಈ ತರ ಮಾಡಿದ್ರೆ ಅಂತ ಮುಂದಕ್ಕೆ. ಅದರಿಂದ ನಮಗೆ ಹಿತವಾದದ್ದು, ಇದರಲ್ಲಿ ನಮಗೆ ಮುಖ್ಯವಾದ ವಿಚಾರ ತತ್ವ ಹಿತ ಪುರುಷಾರ್ಥ. ತತ್ವ ಪರಮಾತ್ಮ ಅವನು ಯಾರು, ಜೀವಾತ್ಮ ಅವನು ಯಾರು, ಇವರಿಬ್ಬರ ಸಂಬಂಧ ಅದೇ ತಾನೇ ತು ನಮಗ್ ಗೊತ್ತಾಗ್ಬೇಕು, ಖಂಡಿತವಾಗಿ ಗೊತ್ತಾಗ್ಬೇಕು. ಯಾವ್ದರಿಂದ ಗೊತ್ತಾಗತ್ತೆ? ಭಗವದ್ಗೀತೆಯಿಂದ ಖಂಡಿತ ಗೊತ್ತಾಗತ್ತೆ. ಆದ್ರೆ ಅಲ್ಲಿ ಪರಮ ವಿಶ್ವಾಸ ಇದ್ರೆ ಗೊತ್ತಾಗತ್ತೆ, ಇದೇನೋ ಒಂದು ಇವರು ಸಂಭಾಷಣೆ ಅಂತ ಬಿಟ್ರೆ ಗೊತ್ತಾಗಲ್ಲ. ನಿಜವಾಗಿ ಒಳಗೆ ಹೋಗಿ ಸ್ವಲ್ಪ ಮುಳುಗ್ಬೇಕಲ್ಲ, ಯಾವುದ್ರಲ್ಲೂ ಹೋದ್ರು ಇವಾಗ ಅವಗಾಹನ ಮಾಡಿದ್ರೆ ತಾನೇ ಆ ನೀರು ಚೆನ್ನಾಗಿದೆ, ಒಳಗಡೆ ಬೆಚ್ಚಗಿದ್ಯಾ ಹೇಗಿದೆ, ಆಮೇಲೆ ಪರಕ್ಕೆ ಮನಸ್ಸು ಬರೋದಿಲ್ವಲ್ಲ. ಈಗ ನೀವು ಎಷ್ಟು ಚಳಿಗಾಲದಲ್ಲೂ ಒಂದು ಸರೋವರಕ್ಕೆ ಹೋಗಿ ನದಿಗೆ ಹೋಗಿ ಸ್ನಾನ ಮಾಡಕ್ ಹೋದ್ರೆ ಹೊರಗಡೆ ಚಳಿ ಇರುತ್ತೆ, ಆದ್ರೆ ಒಳಗಡೆ ಹೋಗಿ ನೀರೊಳಗಡೆ ಮುಳುಗಿಬಿಟ್ಟಾಗ ನಿಮ್ಗೆ ಎಷ್ಟು ಹಿತವಾಗಿರುತ್ತೆ, ಹೊರಗಡೆ ಬರೋಕ್ಕೆ ಮನಸ್ಸು ಬರೋದಿಲ್ಲ, ಬೆಚ್ಚಗಿರುತ್ತೆ. ಬೆಚ್ಚಗಿದ್ಬಿಟ್ಟು ಬೆಳಕ್ ಬಂದಾಗ ಅವಾಗ ತುಂಬಾ ಚಳಿ ಆಗುತ್ತೆ, ಅಯ್ಯೋ ಅಲ್ಲೇ ಇರ್ಬೋದಾಗಿತ್ತಲ್ಲ ಈ ಚಳಿ ಹೋಗೋವರೆಗೂ ಅಂತಾನೂ ಅನ್ಸುತ್ತೆ ನಮ್ಗೆ. ಅವಗಾಹನ ಅದು ಮುಳುಗುವುದು ಅಂತ ಅರ್ಥ, ಅದ್ರಲ್ಲಿ ಪೂರ್ತಿ ಮುಳುಗಬೇಕು. ಯಾವ್ದಾದ್ರೂ ಆಗ್ಲಿ ಅದು ಒಂದು ವಿಷಯವನ್ನ ನಾವು ತೆಗೆದುಕೊಂಡು ಚರ್ಚೆ ಮಾಡ್ತೀವೋ, ವಿಚಾರ ಮಾಡ್ತೀವೋ, ಓದ್ತೀವೋ, ಅದರೊಳಗೆ ಪೂರ್ತಿಯಾಗಿ ಹೋದಾಗ ನಮಗೆ ಒಂದೊಂದು ಕ್ಯಾರೆಕ್ಟರ್ನಲ್ಲೂ ಯಾವ ತರಹ ಇವರು ನಡ್ಕೊಂಡಿದ್ದಾರೆ, ಈ ಮಾತುಗಳು ಏನನ್ನ ಸೂಚಿಸುತ್ತೆ ಅನ್ನೋದು ಗೊತ್ತಾಗುತ್ತೆ. ಅದು ತಾನೇ ಮಾಡಿದ್ದಾರೆ ನಮ್ಮ ಭಾಷ್ಯಕಾರರು ಇವರೆಲ್ಲ, ಎಲ್ಲರೂ ಶಂಕರಾಚಾರ್ಯರಾಗ್ಲಿ, ಮಧ್ವಾಚಾರ್ಯರಾಗಲಿ, ಗೀತಾ ಭಾಷ್ಯವನ್ನ ಬರೆದವರೆಲ್ಲ ಒಳಗಡೆ ಪ್ರವೇಶ ಮಾಡಿ ಒಂದೊಂದು ಆ ಕ್ಯಾರೆಕ್ಟರ್ನಲ್ಲಿ ಒಳಗಡೆ ಹೋಗಿ ಇವ್ರು ನಿಜವಾಗ್ಲೂ ಈ ಮಾತನ್ನ ಯಾಕೆ ಹೇಳಿದ್ರು, ಇದರಿಂದ ಏನ್ ಗೊತ್ತಾಗತ್ತೆ ಅಂತ ಹೇಳಿ ಚಿಂತನೆ ಮಾಡಿದ್ದಾರೆ. ಅದನ್ನೇ ಇವರು ಇದರಲ್ಲಿ ಬರೆದು, ಸತುಪಾರ್ಥೋ ಮಹಾಮನಾಗ ಪರಮ ಕಾರುಣಿಕೋ ದೀರ್ಘ ಬಂಧುಗು ಪರಮ ಧಾರ್ಮಿಕ ಸಭ್ರಾತೃಕೋ ಭವದ್ಭಿಹಿ ಅಧಿಕೋರೈಹಿ ಮಾರಣೈಹಿ ಜತುಗೃಹದಾಗಾದಿಭಿಹಿ ಅಸಕೃದ್ವಂಚಿತೋಪಿ. ಇವ್ರಿಗೆ ಎಷ್ಟು ವಂಚನೆ ಮಾಡಿದ್ರೂನೆ ಓಪಿ, ಇವ್ರಿಗೇನ್ ಬಂತು, ಉದಾರ ಭಾವ ಬಂದ್ಬಿಡ್ಕು ಅರ್ಜುನ. ಏನ್ ಹೇಳ್ತಾ ಇದ್ದ ಅವ್ರ, ಅಯ್ಯೋ ಎಷ್ಟೊಂದು ಕೆಟ್ಟದ್ ಮಾಡಿ, ಕೆಟ್ಟದ್ ಬರೀ ಕೆಟ್ಟದೇ ಮಾಡಿದ್ದಾರೆ ನನಗೆ, ಅವ್ರಿಗೇನಾದ್ರೂ ಪರವಾಗಿಲ್ಲ ಅದಿಲ್ಲ, ಅದು ಮಾಡಬಾರ್ದು. ಇಲ್ಲ ಧರ್ಮವಲ್ಲ ಅದು, ಕ್ಷತ್ರಿಯ ಧರ್ಮವಲ್ಲ. ಕ್ಷತ್ರಿಯ ಧರ್ಮ ಏನು, ಅವನದ್ದು ಅವನು ಅಪಹರಣ ಮಾಡ್ಕೊಂಡಿದ್ರೆ ನನ್ನ ರಾಜ್ಯ ಅಂತ ತಗೊಂಡಿದ್ರೆ ಆ ರಾಜ್ಯವನ್ನು ತಗೊಳಕ್ಕೆ ಅವನು ಕಷ್ಟಪಡಲೇಬೇಕು, ಯುದ್ಧ ಮಾಡಲೇಬೇಕು, ಸಾಯಿಸ್ಲೇಬೇಕು. ಆದ್ರೆ ಬೇರೆ ವಿಷಯದಲ್ಲೆಲ್ಲ ನಾವು ಇದೇ ತರಹ ಆಡ್ತೀವಲ್ಲ,
ಅದು ತಾನು ತಪ್ಪು, ಅದು ತಿಳಿಸ್ಕೊಡ್ತಾರೆ ಇದರಲ್ಲಿ. ಖಂಡಿತ ಮಾಡಬಾರ್ದು. ಅವ್ರು ಎಷ್ಟೇ ಕೆಟ್ಟವರಾಗಿದ್ರು ನೀನು ಕೆಟ್ಟವನಾಗ್ಬೇಡ, ನಿನ್ನ ಮನುಷ್ಯತ್ವವನ್ನ ತೋರಿಸು, ನೀನು ಮನುಷ್ಯನಾಗಿ ಇರು. ಅವ್ರ ಆತ ತಾಯಿ ಆಗ್ಲಿ ಏನಾದ್ರೂ ಆಗ್ಲಿ, ಆ ಮನುಷ್ಯತ್ವವನ್ನು ತೋರ್ಸಕ್ಕೇನೆ ಇವನು ಪರಮ ಕಾರುಣಿಕನಾಗಿ ದಯೆಯಿಂದ ಬೇಡ ಬೇಡ ಬೇಡ, ನಾ ಇವ್ರು ಯಾರನ್ನು ಕೊಲ್ಲಲ್ಲ, ನನಗೆ ಅದು ಬೇಡ ಅಂತ ಹೇಳ್ತಾ ಇದ್ದಾನೆ ಅರ್ಜುನ. ಈ ತರ ಹೇಳ್ಬಾರ್ದು ಅನ್ನೋದು ಒಂದು ಪಂಗಡವಾದ್ರೆ ಅರ್ಜುನನ ಮನಸ್ಸಿನಲ್ಲಿ ಬಂದದ್ದೇನು? ಮೋಹ. ಬಂಧು ಬಂಧುತ್ವದಿಂದ, ಬಂಧುಗಳು ಆಚಾರ್ಯರು ಮಾತುರರು ಅದೆಲ್ಲ ವರ್ಡ್ಸ್ ಹಾಕಿದ್ದಾರೆ ನೋಡಿ, ಅದಕ್ಕೋಸ್ಕರ ಯಾವ ರೀತಿ ಬಂಧುಗಳು ನಮಗೆ ಯಾವ ರೀತಿಯಾದ ಒಂದು ದುಃಖವನ್ನು ಉಂಟು ಮಾಡ್ತಾರೆ ಅಂತ. ಆದ್ರೆ ಆಳ್ವಾರ್ಗಳೆಲ್ಲ ಹೇಳ್ಬಿಟ್ರು, ನಾಶಮಾನ ಪಾಶಂ ಬಿಟ್ಟು ನಲ್ಲೇರಿ ನೋಕ್ಕಲ್ಲೂರಿ, ನೀವು ಯಾರನ್ನೂ ನಂಬ್ಕೋಬೇಡಿ, ಇವರೆಲ್ಲ ಅಭಾಸ ಬಂಧುಗಳು, ಯಾವತ್ತಿದ್ರು ಕೈ ಬಿಡೋರೆ ಇವರನ್ನ, ಅದರಿಂದ ನೀವೇ ಕೈ ಬಿಟ್ಬಿಟ್ಟು ದೂರ ಇರೋದು ಬೆಟರು ಅಂತಾರೆ ಅವರು ಆಳ್ವಾರ್. ಬಂಧುತ್ವವನ್ನ ಕೊಂಡಾಡಿದ್ರೆ ನಿಮಗೆ ಕಷ್ಟ ಆಗುತ್ತೆ ಅಂತ. ಅದರಿಂದ ಇಲ್ಲಿ ಸರ್ವೇಶ್ವರನು ನನಗೆ ಹಿತವನ್ನ ಉಪದೇಶ ಮಾಡ್ತಾನೆ ಅಂತ ಹೇಳಿ, ನಾನ್ ಯುದ್ಧ ಮಾಡೋದಿಲ್ಲ, ನಾನ್ ಯುದ್ಧ ಮಾಡೋದೇ ಇಲ್ಲ ಅಂತ ಹೇಳಿ ರಥದಲ್ಲಿ ಕೂತ್ಕೊಂಡ್ ಬಿಟ್ನಲ್ಲಪ್ಪ. ರಥದಲ್ಲಿ ಮುಂದ್ಗಡೆ ಇದ್ರಲ್ಲಿ ಒಂದು ನಾವೆಲ್ಲ ಗಾಡಿನಲ್ಲಿ ನೋಡಿರ್ತೀವಲ್ಲ, ರಥದಲ್ಲಿ ಈ ಕುದುರೆಗೆ ಹಸುಗೆಲ್ಲ ಹುಲ್ಲು ಹಾಕಕ್ಕೋಸ್ಕರವಾಗಿ ಎತ್ತುಗಳಿಗೆ ಅಲ್ಲಿ ಇಟ್ಕೊಳ್ತಾರೆ ಕೆಳಗಡೆ, ಅಲ್ಲಿ ಅಲ್ಲಿ ಕೂತ್ಕೊಂಡ್ ಬಿಟ್ನಂತೆ ಅರ್ಜುನ, ಎಲ್ಲವನ್ನು ಕೆಳಗೆ ಹಾಕಿ ಅಂತ ಹೇಳಿ ಇದರಲ್ಲಿ ನೋಡ್ತಾ. ಇದು ಅರ್ಜುನ ವಿಷಾದ ಯೋಗ ಇಲ್ಲಿಗೆ ಮುಗಿಯುತ್ತೆ. ಆದ್ರೆ ಇಲ್ಲಿ ಇನ್ನು ತುಂಬಾ ವಿಚಾರಣೆಗಳು ಉಂಟು, ಬಟ್ ಈಗ ಸದ್ಯದಲ್ಲಿ ಇಲ್ಲಿಗೆ ನಿಲ್ಸ್ಕೊಂಡಿರೋಣ. ಮುಂದಿನ ಚಾಪ್ಟರು ನೆಕ್ಸ್ಟ್ ವೀಕ್ ಇಲ್ಲ 16ನೇ ತಾರೀಕು ಆದ್ಮೇಲೆ, ಯಾವತ್ತು ಸೋಮವಾರ ಶನಿವಾರ ಬರುತ್ತೋ ಆ ಶನಿವಾರ ಭಾನುವಾರ ಇದು ಕಂಟಿನ್ಯೂ ಮಾಡೋಣ ಅಂತ ಹೇಳಿ, ಅಲ್ಲಿವರೆಗೂ ರಜಾ, ಭಗವದ್ಗೀತೆಗೆ ರಜಾ. ಯಾಕಂದ್ರೆ ಟೈಮ್ ಆಗೋದಿಲ್ಲ, 6:30 ಅಲ್ಲಿ ದೇವಗಿರಿ ಉಪನ್ಯಾಸ ಇರೋದ್ರಿಂದ, ಅದಿಲ್ದೆ ಇದ್ದಿದ್ರೆ ಮಾಡಿರ್ಬೋದಾಗಿತ್ತು ಭಗವದ್ಗೀತೆ, ನೋಡೋಣ ಹೇಗ್ ನಡೆಯುತ್ತೆ. ಎಲ್ಲರಿಗೂ ಧನ್ಯವಾದಗಳು. ಮಂಗಳಂ ವಸುದೇವ ತನುಜಾಯ ವಾಸುದೇವಾಯ ಮಂಗಳಂ, ಮಂಗಳಾಚಾರ್ಯ ಪ್ರೋಗಮೈ ಪೂರ್ವೈರಾಚಾರ್ಯ ಸತ್ಕೃತಾಯ ಮಂಗಳಂ.